शुक्लाम्बरधरं विष्णुं शशिवर्णं चतुर्भुजं प्रसन्नवदनं ध्याये सर्वविघ्नोपशान्तये अगजानन पद्मार्कं गजाननमन्निसम् अनेकदन्तं भक्ताम् एकदन्त उपास्महे एकदन्त उपास्महे गजवदनां ಬೇಡುವೆ ಗೌರಿ ತನಯ ತ್ರಿಜದ ವಂದಿತನೆ ಸುಜನರ ಪೊರೆವನೆ ಗಜವದನ ಬೇಡುವೆ ಪಾಶಾಂಕುಶಧರ ಪರಮ ಪವಿತ್ರನೆ ಪಾಶಾಂಕುಶಧರ ಪರಮ ಪವಿತ್ರನೆ ಇಸಿಕ ವಾಹನ ಮುನಿಯದ ಪ್ರೇಮ ಮೂಷಿಕ ವಾಹನ ಮುನಿಯದ ಪ್ರೇಮ ಗಜವದನ ಬೇಡುವೆ ಗೌರಿ ತನಯ ತ್ರಿಜದ ವಂದಿತನೆ ಸುಜನರ ಪೊರೆವನೆ ಗಜವದನ ಬೇಡುವೆ ಮೋದದಿ ನಿಮ್ಮಯ ಪಾದವ ತೋರು ಸಾಧು ವಂದಿತನೆ ಆದರದಿಂದಲೇ ಮೋದದಿ ನಿಮ್ಮಯ ಪಾದವ ತೋರು ಸಾಧು ವಂದಿತನೆ ಆದರದಿಂದಲೇ ಸರಸದ ನಾಂಬ ಶ್ರೀ ಪುರಂದರ ವಿಠಲನೆ ಸರಸದ ನಾಂಬ ಶ್ರೀ ಪುರಂದರ ವಿಠಲನೆ ನುರುತವು ನೆನೆವಂತೆ ಕೃಪೆ ಮಾಡು ದೇವಾ ನಿರುತವು ನೆನೆವಂತೆ ಕೃಪೆ ಮಾಡು ದೇವ ಗಜವದನ ಬೇಡುವೆ ಗೌರಿ ತನಯ ತ್ರಿಜದ ವಂದಿತನೆ ಸುಜನರ ಪೊರೆವನೆ ಗಜವದನ ಬೇಡುವೆ ಬೇಡುವೆ ಬೇಡುವೆ. ಇಲ್ಲಿ ಆಗಮಿಸಿದ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಶ್ರೀ ಶ್ರೀ ನುಗ್ಗಳ್ಳಿ ಮಾರಮ್ಮನ ಹಬ್ಬದ ಪ್ರಯುಕ್ತ ದಕ್ಷ ಯಜ್ಞ ಅಥವಾ ಭೃಗು ಮುನಿಯ ಗರ್ವ ಭಂಗಂಬ ಸುಂದರ ಪೌರಾಣಿಕ ನಾಟಕವನ್ನು ಅಭಿನಯಿಸುತ್ತಿದ್ದೇವೆ. ಈ ನಾಟಕದಲ್ಲಾಗಲಿ ಹಾಗೂ ನಮ್ಮ ಪಾತ್ರಧಾರಿಗಳಿಂದಾಗಲಿ ಯಾವುದೇ ಲೋಪದೋಷಗಳು ಕಂಡು ಬಂದಲ್ಲಿ ಅಂಶ ಶೀರ ನ್ಯಾಯದಂತೆ ಮನ್ನಿಸಿ ಕಾಪಾಡಬೇಕೆಂದು ಬೇಡಿಕೊಳ್ಳುವೆನು. ದೇವ ಮಾದೇವ ಬಾರೋ ಸ್ವಾಮಿ ಮಲೆಯ ಮಾದೇವ ಬಾರೋ ದೇವ ಮಾದೇವ ಬಾರೋ ಸ್ವಾಮಿ ಮಲೆಯ ಮಾದೇವ ಬಾರೋ ಏಳೇಳು ಮಲೆಯ ಮೇರೆದು ನಡು ಮಲೆಯಲ್ಲಿ ನೆಲೆಗೊಂಡು ಏಳೇಳು ಮಲೆಯ ಮೇರೆದು
ಧರೆಯಲ್ಲಿ ನೆಲೆಗೊಂಡು ನಗು ನಗುತ್ತ ಕುಳಿತಿರುವ ದೇವ ಮಾದೇವ ಬಾರೋ ಸ್ವಾಮಿ ಮಲೆಯ ಮಾದೇವ ಬಾರೋ. ಚೆಲುವಾದ ಗಿರಿಯವನೇ ಸ್ವಾಮಿ ಚಿನ್ನದ ತೇರಿನವನೇ ಎಪ್ಪತ್ತೇಳು ಮಲೆಯ ಒಡೆಯ ಎನ್ನೆ ಮಜನದ ಪ್ರಿಯ ಆಲರಬಿಯ ಮೇಲೆ ವಾಲಾಡುವ ಸ್ವಾಮಿ ಕಂಡುಲಿಯ ಬೆನ್ನೇರಿ ಮೆರೆದಾಡುವ ಸ್ವಾಮಿ ಆಲರಬಿಯ ಮೇಲೆ ವಾಲಾಡುವ ಸ್ವಾಮಿ ಕಂಡುಲಿಯ ಬೆನ್ನೇರಿ ಮೆರೆದಾಡುವ ಸ್ವಾಮಿ ದೇವಾದಿ ದೇವರನ್ನೇ ಕಾಪಾಡಿದ ಸ್ವಾಮಿ ದೇವ ಮಾದೇವ ಬಾರೋ ಸ್ವಾಮಿ ಮಲೆಯ ಮಾದೇವ ಬಾರೋ. ಅನವರತ ನಿನ್ನ ಲೀಲೆ ಸ್ವಾಮಿ ದಯ ಇರಲಿ ನಮ್ಮ ಮೇಲೆ ಈ ಭಕ್ತನ ಮೊರೆಗೆ ಒಲಿದು ಬಾರಯ್ಯ ನಮ್ಮ ಮನೆಗೆ ಬಾಳಲ್ಲಿ ಬಲು ನೊಂದು ಬಳಲಿರುವೆನು ತಂದೆ ದೀನ ದಯಾ ಸಿಂಧು ನೀನೇ ಗತಿಯು ಮುಂದೆ ಬಾಳಲ್ಲಿ ಬಲು ನೊಂದು ಬಳಲಿರುವೆನು ತಂದೆ ದೀನ ದಯಾ ಸಿಂಧು ನೀನೇ ಗತಿಯು ಮುಂದೆ ನೀ ಬಂದು ನಮ್ಮನ್ನು ಅರಸೆಂದು ಬೇಡುವೆ ದೇವ ಮಾದೇವ ಬಾರೋ ಸ್ವಾಮಿ ಮಲೆಯ ಮಾದೇವ ಬಾರೋ ದೇವ ಮಾದೇವ ಬಾರೋ ಸ್ವಾಮಿ ಮಲೆಯ ಮಾದೇವ ಬಾರೋ ಸ್ವಾಮಿ ಮಲೆಯ ಮಾದೇವ ಬಾರೋ ಸ್ವಾಮಿ ಮಲೆಯ ಮಾದೇವ ಬಾರೋ. ಜಾಲರೂಪಾಯ ಜಯ ಜಯ ಜಾಲವರ್ಣಾಯ ಜಯ ಜಯ ಜಾತರಹಿತಾಯ ಜ್ಯೋತಿರೂಪಾಯ ನಮಃ ನಮೋ ನಮಃ. ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ.
ಆದಿಶಕ್ತಿ ನಿನಗೆ ಮಂಗಳವಾಗಲಿ. ದೇವ, ನೀನಿಲ್ಲದೆ ಸೃಷ್ಟಿ ಇಲ್ಲ, ಸೃಷ್ಟಿ ಇಲ್ಲದೆ ಶೃಂಗಾರ ಲೀಲೆಗಳಿಲ್ಲ. ಅದೇಕೆ ಆದಿಶಕ್ತಿ ಅಂದವಾದ ರೂಪವನ್ನು ನೋಡದೆ ಜ್ಯೋತಿ ರೂಪಾಕಾರನಾಗಿ ಕಾಣುತ್ತಿರುವೆ? ಈ ರೂಪರಹಿತವಾದ ಬಯಲ ಬೆಳಕಿನಲ್ಲಿ ನಾನೊಬ್ಬನೇ ಏಕೆ ವಾಸ ಮಾಡಬೇಕು? ನೀ ರೂಪಾಕಾರನಾಗಿ ನನಗೊಂದು ಜಗತ್ತನ್ನು ನಿರ್ಮಿಸಿ ಶಾಂತಿಯನ್ನು ಕರುಣಿಸಬೇಕೆಂದು ಇದು ನಿನ್ನಲ್ಲಿ ಬೇಡಿಕೊಳ್ಳುವ ಸ್ವಾಮಿ. ಅತ್ತ ನೋಡು ಆದಿಶಕ್ತಿ, ನಿನ್ನ ಮನದಾಸೆಯು ನನ್ನಲ್ಲಿ ಸೇರಿ ಒಂದು ರೂಪಾಕಾರವಾದ ಆಶಾಲೋಕದ ಅಂಡವು ಜನಿಸಿತು. ಅದು ಸ್ವಲ್ಪ ಕಾಲದಲ್ಲಿಯೇ ತನ್ನ ಇಚ್ಛಾ ಮಾತ್ರದಿಂದ ಬಾಯ್ಬಿಟ್ಟು ಆದಿಶಕ್ತಿ ಬಾಳಿಗೆ ನೆರಳಾಗುವುದು. ಇದು ನಿಶ್ಚಯವೇ ಪರಮಾತ್ಮ? ನಿಶ್ಚಯವಲ್ಲದೆ ನಿಜವಲ್ಲವೇ ದೇವಿ? ನಲವೇರಿ ಬಾ ನಲಿದಾಡು ಬಾ ಇನಿಯನಿ ಮನದೊಳು ಖಲು ಖಲು ಎನ್ನುತ್ತಾ, ಇನಿಯನಿ ಮನದೊಳು ಖಲು ಖಲು ಎನ್ನುತ್ತಾ, ನಲವೇರಿ ಬಾ ನಲಿದಾಡು ಬಾ, ಇನಿಯನಿ ಮನದೊಳು ಖಲು ಖಲು ಎನ್ನುತ್ತಾ, ಇನಿಯನಿ ಮನದೊಳು ಖಲು ಖಲು ಎನ್ನುತ್ತಾ, ನಲವೇರಿ ಬಾ. ಅನುಪಮ ರೂಪದಿ ಮನದೊಳು ನೆಲೆಸಿ ಆ ಅನುಪಮ ರೂಪದಿ ಮನದೊಳು ನೆಲೆಸಿ ಇನಿಯನಿ ನಮಿಸುವೆ ಕರುಣಿಸು ಕೃಪೆಯ. ಇನಿಯನಿ ನಮಿಸುವೆ ಕರುಣಿಸು ಕೃಪೆಯ, ಕರುಣಿಯ ಮನದೊಳು ಖಲು ಖಲು ಎನ್ನುತ್ತಾ, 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 ಕರುಣಿಯ ಮನದೊಳು ಗಲು ಗಲು ಎನ್ನುತ್ತಾ, ಕರುಣಿಯ ಮನದೊಳು ಗಲು ಗಲು ಎನ್ನುತ್ತಾ, ನಲವೇರಿ ಬಾ ನಲಿದಾಡು ಬಾ, ಇನಿಯನಿ ಮನದೊಳು ಎನ್ನುತ್ತಾ, ಇನಿಯನಿ ಮನದೊಳು ಖಲು ಖಲು ಎನ್ನುತ್ತಾ, ನಲವೇರಿ ಬಾ. ಪ್ರಣಯ ಪ್ರೇಮದ ಪ್ರಿಯಕನ ರಾಣಿ ಆ ಆ, ಪ್ರಣಯ ಪ್ರೇಮದ ಪ್ರಿಯಕನ ರಾಣಿ ಆ ಮಣಿಯುತ ಧ್ಯಾನದಿ ಎನಗಾಗಿ ಕುಳಿತೆ, ಮಣಿಯುತ ಧ್ಯಾನದಿ ಎನಗಾಗಿ ಕುಳಿತೆ, ತಳೆಯುತ್ತೆ ಭುವನವ ಗಲು ಗಲು ಎನ್ನುತ್ತೆ, ತಳೆಯುತ್ತೆ ಭುವನವ ಗಲು ಗಲು ಎನ್ನುತ್ತೆ, ತಳೆಯುತ್ತೆ ಭುವನವ ಗಲು ಗಲು ಎನ್ನುತ್ತೆ, ತಳೆಯುತ್ತೆ ಭುವನವ ಗಲು ಗಲು ಎನ್ನು,
ಭುವನವ ಗಲು ಗಲು ಎನ್ನುತ್ತೆ ತಳೆಯುತ್ತೆ ಭುವನವ ಗಲು ಗಲು ಎನ್ನುತ್ತೆ ನೆಲವೇರಿ ಬಾ ನಲಿದಾಡು ಬಾ ಇನಿಯಳೆ ಮನದೊಳು ಗಲು ಗಲು ಎನ್ನುತ್ತೆ ಇನಿಯಳೆ ಮನದೊಳು ಗಲು ಗಲು ಎನ್ನುತ್ತೆ ನೆಲವೇರಿ ಬಾ. ಮರೆಯಾಗಿ ನಿಂತು ಮಾತನಾಡುತ್ತಿದ್ದ ಪರಮಾತ್ಮನು ಅದೇಕೆ ರೂಪಾಕಾರನಾಗಿ ಮೈದೋರಿದೆ? ಶಕ್ತಿ, ನಿನ್ನ ಭಕ್ತಿಯಿಂದ ಕೂಡಿದ ನಿನ್ನ ಸುಂದರವಾದ ರೂಪವನ್ನು ನೋಡಿ ನಿನ್ನೊಡನೆ ನೆರೆಯಬೇಕೆಂದು ಮನೆ ಮಾಡಿ ಬಂದಿರುವ ಇದೊಂದು ರೂಪ. ಆ ರೂಪಿಗೆ ನೆರೆಯಲು ಸ್ಥಳವಿಲ್ಲ ಬ್ರಹ್ಮಾಂಡದಲ್ಲಿ. ನೆರೆಯಬೇಕಾದರೆ ಸರಸವಾಡಿ ಸೃಷ್ಟಿಗೆಲ್ಲ ಭಾಗಿಯಾಗಿ ನನ್ನಿಷ್ಟದಂತೆ ನಡೆದುಕೊಳ್ಳಬೇಕು. ಶಿವನು ಶಕ್ತಿಗೆ ಅಧೀನನಾಗಿರಬೇಕೆಂಬುದೊಂದು ಕನಸು. ನೆನೆಸು ಮರೆಯಲ್ಲಿ ಸರಸವಾಡುವುದೊಂದು ಹೊಲಸು. ಜನಿಸು ಜನ್ಮ ಸುಂದರ ತೆರೆಯಲ್ಲಿ ಮರಳಿ ಉರುಳಿಸುವೆ ಮತ್ತೆ ಮನಮೋಹನಾಂಗಿಯಾಗಿ ತಿರುಗಿ ತಿರುಗಲೇಕೆಂದು ಬಾತರುಣಿ ಮನ ಮರುಗಿ ಮರುಗಲೇಕೆಂದು ನಿಂತಿರ್ಪ ಶೃಂಗಾರ ಹರಣಿ. ಸ್ವಾಮಿ ಸ್ವಾಮಿ ಓಂಕಾರದಲ್ಲಿ ಬೆರೆತು ನೀ ನನಗೆ ಪ್ರಿಯಳಾದೆ ಜೇಂಕಾರದಲ್ಲಿ ಕಲಿತು ನೀ ನನ್ನಲ್ಲಿ ಒಂದಾದೆ ಆನಂದದಿ ನಲಿದಾಡುವ ಈ ಗಿರಿಯ ಮಡಿಲೊಳಗೆ ಅನುರಾಗದಿ ತೇಲಾಡುವ ಈ ಸೃಷ್ಟಿಯ ವನದೊಳಗೆ ನನ್ನ ಮಾನಸ ಮಂದಿರದಲ್ಲಿ ನೀನೇ ತುಂಬಿರುವೆ. ನಾನೆಲ್ಲಿ ನೋಡಿದರಲ್ಲಿ ಹರ ನೀನೇ ಕಾಣುವೆ. ಅನುರಾಗದಿ ಬಂದಾಗುವ ಈ ಗಿರಿಯ ಮಡಿಲೊಳಗೆ ಆನಂದದಿ ಒಂದಾಗುವ ಈ ಸೃಷ್ಟಿಯ ಒಡಲೊಳಗೆ. ಕಾಮನನ್ನು ಗೆದ್ದರು ನಾನು ನಿನ್ನ ಗೆಲ್ಲಲಾಗಲಿಲ್ಲ ಮೋಹವನ್ನು ಬಿಟ್ಟರು ನಾನು ನಿನ್ನನ್ನು ಬಿಡಲಾಗಲಿಲ್ಲ ಕಾಮನನ್ನು ಗೆದ್ದರು ನಾನು ನಿನ್ನ ಗೆಲ್ಲಲಾಗಲಿಲ್ಲ ಮೋಹವನ್ನು ಬಿಟ್ಟರು ನಾನು ನಿನ್ನನ್ನು ಬಿಡಲಾಗಲಿಲ್ಲ ಅರ್ಧನಾರೀಶ್ವರನಾದೆ ಈಶ್ವರಿಯೇ ನಿನ್ನ ವರಿಸಿ ಅರ್ಧನಾರೀಶ್ವರನಾದೆ ಈಶ್ವರಿಯೇ ನಿನ್ನ ವರಿಸಿ ನಾನು ಪ್ರೇಮ ಶಂಕರನಾದೆ ಶಂಕರಿಯೇ ನಿನ್ನ ವರಿಸಿ ಶ್ರಾವಣಿಯೇ ಸಾಕಾರಿಣಿಯೇ ರಾಗಿಣಿಯೇ ಶಿವರಂಜಿನಿಯೇ ದೇವಿ ಶ್ರಾವಣಿಯೇ ಸಾಕಾರಿಣಿಯೇ ರಾಗಿಣಿಯೇ ಶಿವರಂಜಿನಿಯೇ ಇನಿಯೇ ಮನಹಿನಿಯೇ ಶಿವಶಂಕರನ ಸತಿಯೇ ಇನಿಯೇ ಮನಹಿನಿಯೇ ಶಿವಶಂಕರನ ಸತಿಯೇ ಓಂಕಾರದಲ್ಲಿ ಬೆರೆತು ನೀ ನನಗೆ ಪ್ರಿಯಳಾದೆ ಜೇಂಕಾರದಲ್ಲಿ ಕಲಿತು ನೀ ನನ್ನಲ್ಲಿ ಒಂದಾದೆ ಆನಂದದಿ ನಲಿದಾಡುವ ಈ ಗಿರಿಯ ಮಡಿಲೊಳಗೆ ಅನುರಾಗದಿ ತೇಲಾಡುವ ಈ ಸೃಷ್ಟಿಯ ವನದೊಳಗೆ ತೀರದಲ್ಲಿ ಪ್ರಿಯ ನೀನೇ ತುಂಬಿರುವೆ.
ನೀನು ನೆಲೆಗೊಳ್ಳುವೆಯೋ ಅಲ್ಲೇ ನನ್ನ ಕೈಲಾಸ, ಎಲ್ಲಿ ನನ್ನ ದೇವಿಯೋ ಅಲ್ಲೇ ನನ್ನ ವಾಸ. ಎಲ್ಲಿ ನೀನು ನೆಲೆಗೊಳ್ಳುವೆಯೋ ಅಲ್ಲೇ ನನ್ನ ಕೈಲಾಸ, ಎಲ್ಲಿ ನನ್ನ ದೇವಿಯೋ ಅಲ್ಲೇ ನನ್ನ ವಾಸ. ನಿನ್ನ ಪ್ರೇಮ ಕರೆಗಳ ಕೇಳಿ ಧಾವಿಸಿ ನಾ ಬಂದೆ. ನಿನ್ನ ಪ್ರೇಮ ಕರೆಗಳ ಕೇಳಿ ಧಾವಿಸಿ ನಾ ಬಂದೆ. ನನ್ನ ನಿರಾಕಾರವ ತೊರೆದು ವಿಶ್ವರೂಪಿಯಾಗಿ ನಿಂದೆ. ಶ್ರಾವಣಿಯೇ ಸಾಕಾರಿಣಿಯೇ ರಾಗಿಣಿಯೇ ಶಿವರಂಜಿನಿಯೇ. ಭಾರತ ಶ್ರಾವಣಿಯೇ ಸಾಕಾರಿಣಿಯೇ ರಾಗಿಣಿಯೇ ಶಿವರಂಜಿನಿಯೇ. ಇನಿಯೇ ಮನಹಿನಿಯೇ ಶಿವಶಂಕರನ ಸತಿಯೇ. ಸತಿಯೇ ಇನಿಯೇ ಮನಹಿನಿಯೇ ಶಿವಶಂಕರನ ಸತಿಯೇ. ಓಂಕಾರದಲ್ಲಿ ಬೆರೆತು ನೀ ನನಗೆ ಪ್ರಿಯಳಾದೆ, ಜೇಂಕಾರದಲ್ಲಿ ಕಲಿತು ನೀ ನನ್ನಲ್ಲಿ ಒಂದಾದೆ. ಆನಂದದಿ ಅಲಿದಾಡುವ ಈ ಗಿರಿಯ ಮಡಿಲೊಳಗೆ, ಅನುರಾಗದಿ ತೇಲಾಡುವ ಈ ಸೃಷ್ಟಿಯ ವನದೊಳಗೆ. ನನ್ನ ಮಾನಸ ಮಂದಿರದಲ್ಲಿ ಪ್ರಿಯ ನೀನೇ ತುಂಬಿರುವೆ. ನಾನು ನೋಡಿದಲ್ಲಿ ಹರ ನೀನೇ ಕಾಣುವೆ. ಅನುರಾಗದಿ ಮಂದಾಗಿ ಈ ಗಿರಿಯ ಮಡಿಲೊಳಗೆ, ಆನಂದದಿ ನಲಿದಾಡುವ ಈ ಸೃಷ್ಟಿಯ ಒಡಲೊಳಗೆ. ಅನುರಾಗದಿ ಮಂದಾಗುವ ಈ ಸೃಷ್ಟಿಯ ವನದೊಳಗೆ, ಆನಂದದಿ ತೇಲಾಡುವ ಈ ಗಿರಿಯ ಮಡಿಲೊಳಗೆ. ನೀ ನೋಡು ದೇವಿ, ಶಿವಸತಿಯ ಸಲ್ಲಾಪದಲ್ಲಿ ಬಯಲೊಂದು ಬ್ರಹ್ಮಾಂಡ ಭೂಮಿಯಾಗಿ ಪರಿಣಮಿಸಲಿಲ್ಲವೇ? ಪರಿಣಮಿಸಿತು. ಆದರೆ ಬ್ರಹ್ಮಾಂಡದ ಹೆಚ್ಚು ಗೊಂದಲದ ಘನತೆಯನ್ನು ಸರಿಪಡಿಸುವ ಆ ಬ್ರಹ್ಮರುಗಳಾರು ದೇವ? ಅವರೇ ನನ್ನ ಮಾನಸ ಬ್ರಹ್ಮರಿಂದ ಕುಲವೆತ್ತಿ ರೂಪಾಕಾರವಾದ ನವಬ್ರಹ್ಮರುಗಳು. ಅವರಿಂದು ನನ್ನ ಪಂಚಾಕ್ಷರಿಯ ಪಂಚಭೂತಗಳ ಬೆಲನದಿಂದ ಸೃಷ್ಟಿಗೆ ಸಹಾಯಕರಾಗುವರು. ಅವರೆಲ್ಲಿ ಕಂಗಾಡಿರ್ಪರಿ ಈ ಬ್ರಹ್ಮಾಂಡದಲ್ಲಿ? ಅತ್ತ ನೋಡು ದೇವಿ, ನನ್ನ ತತ್ವ ರಾಜಸ ತಪ ಗುಣಗಳ ಕಾರ 3-9 ರಾರಾಜಿಸುತ್ತಿರುವರ ನವಬ್ರಹ್ಮ ಋಷಿಗಳು. ನೋಡಿದನು ಪರಮಾತ್ಮ, ಆ ಋಷಿಗಳ ದಿವ್ಯ ತೇಜಸ್ಸು ಕಣ್ಣನ ನೋಟವನ್ನೇ ಹಿಂದಕ್ಕೆ ಸೆಳೆಯುತ್ತಿದೆ. ಅವರಾರು ಆ ನವಬ್ರಹ್ಮರುಗಳು? ನನಗೆ ತಿಳಿ ಹೇಳುವೆಯಾ ಸ್ವಾಮಿ? ಹೇಳುವೆನು. ಆ ಕುಮದ ಪೀಠದ ಮೇಲೆ ನೀಲಾಂಬರವನ್ನುಟ್ಟು ನಂದನ ವರದ ನೀಲಹಸ್ತಿಯ ಮೈಬಣ್ಣವನ್ನು ಧಿಕ್ಕರಿಸಿ ಮೆರೆಯುತ್ತಿರುವ ಆ ಬ್ರಹ್ಮಯೋಗಿಗಳೇ ನನ್ನ ಸಾತ್ವಿಕದ ಅತ್ರಿ ನಾರದ ವಸಿಷ್ಠರುಗಳು. ಸ್ವಾಮಿ, ಆ ಪಕ್ಕದಲ್ಲಿ ರತ್ನಾಂಬರವನ್ನುಟ್ಟು ರತ್ನಪೀಠದ ಮೇಲೆ ಕುಂಕುಮ ಕಾಂತಿಯನ್ನು ಅಲ್ಲಗೆಳೆಯುತ್ತಾ ರಂಜಿಸುತ್ತಿರುವ ಆ ಬ್ರಹ್ಮರುಗಳಾರು ದೇವ? ಅವರೇ ನನ್ನ ತಾಮಸ ಕಳೆಯಿಂದ ರೂಪವೆತ್ತಿದ ತಾಮಸ ಕಳೆಯಿಂದ ರೂಪವೆತ್ತಿದ ಗಾರ್ಗೆಯ ಬಾಣಧ್ವಜರೆಂಬ ಗೌತಮ ಬ್ರಹ್ಮರುಗಳು. ಜ್ಞಾನೇಶ್ವರ ಪಟ್ಟಮಡಿಯನ್ನುಟ್ಟು ಪರಾಗದ ಪೀಠದ ಮೇಲೆ ಪಾದಗಳ ಪ್ರಕಾಶವನ್ನು ಸೆಳೆಯುತ್ತಿರುವ ಆ ಪರಮದೇವರುಗಳ ಆ ದೇವ ಬ್ರಹ್ಮರುಗಳೇ ಅಂಗಿರಸ ಕಶ್ಯಪರೆಂಬ ಸೃಷ್ಟಿಕರ್ತನ ಪ್ರತಿರೂಪಗಳು. ಅಲ್ಲದೆ ಅತ್ತ ನೋಡು ರಾಜೇಶ್ವರಿ, ತಾನೋರ್ವನೇ ಅದೆಷ್ಟು ದಕ್ಷತೆಯಿಂದ ಸೋಣಿ ತಾಂಬೂರವನ್ನು ಧರಿಸಿ ದಂತ ಪೀಠದ ಮೇಲೆ ದುದ್ಗಾಂಬುದಿಯ ಗಾಂಭೀರವನ್ನು ಧಿಕ್ಕರಿಸಿ ಸಮಂತಕದ ಮೈಬಣ್ಣವನ್ನು ಸೆಳೆಯುತ್ತಿರುವ ಧೀರನೇ ನನ್ನ ರಾಜದಿಂದ ಉದ್ಭವಿಸಿದ ದಕ್ಷ ಬ್ರಹ್ಮನು. ಸ್ವಾಮಿ, ಆದರೂ ಈ ಜಗತ್ತಿನಲ್ಲಿ ಅವರವರ ಧರ್ಮವನ್ನು ಪರೀಕ್ಷಿಸುವುದಕ್ಕಾಗಿ
ಆ ದಾವಶಕ್ತಿ ನಿರ್ಮಿಸಿರುವಿರಿ? ಅವರು ಮುಂದಿನ ಛಾಯಾಶಕ್ತಿಗಳು. ಚೆಲುವೆಣ್ಣಂ ಪೆಡನಿಂ ಚೆಲುಪೆಣ್ಣೆ, ಮುಡಿದ ಚೆಲುಕೇಶ ಮುಡಿದ ಹಾಗೆ, ಮುದ್ರಿಕೆ ನಡುಬಳಿಕೆ, ಮಂದಾರವಲ್ಲಿಯ ಸೊಬಗೆತ್ತ ಪೆಣ್ಣಂ ಪೆಡನಿಂ ಆದಿಶಕ್ತಿ. ಆ ಚೆಲುವೆ ನಿಮಗೆ ತಾಂ ಶಿವನೆಸರಿಗಿಂದು ಚೆಂದಿಲ್ಲ ಪರಪೆಣ್ಣಂ. ಚಂದದ ಪೆಣ್ಣಂ ನೋಡಿ ಹಂದದ ಕಲೆ ಪುಟಗಂ. ಶಿವಕಲೆಗಿಂದ ಶಿರಬಾಗುವೆನು ಶಶಿರೀಕೆ ಮೂಡು ವಿಳಂಬೃಡ ನೋಡಿ ನಿನ್ನ ಮಡದಿಯಂ ಮಾಯಾ ಮಾಯಾ. ಶಿವಶಕ್ತಿಯೇ ನಮಸ್ಕರಿಸಿ. ಮಾಯಾ, ನಿನಗೆ ಮಂಗಳವಾಗಲಿ. ನೀನೀಗಲೇ ಪ್ರಪಂಚದ ಜ್ಞಾನದೃಷ್ಟಿಯನ್ನು ಪರೀಕ್ಷಿಸಲು ಮೀಸಲಾಗಿರುವೆ. ಈಗ ನನ್ನ ಮಾನಸ ಬ್ರಹ್ಮನಾದ ದಕ್ಷನು ಜಗತ್ಸೃಷ್ಟಿಗಾಗಿ ಮಕ್ಕಳನ್ನು ಬೇಡುತ್ತಾ ಉಗ್ರವಾದ ತಪಸ್ಸನ್ನು ಮಾಡುತ್ತಿರುವನು. ನೀನು ಅಲ್ಲಿಗೆ ಹೋಗಿ ನಿನ್ನ ಮಾಯೆಯನ್ನು ಬೀರು. ಅದರಲ್ಲಿ ದಕ್ಷನು ಜಯಶೀಲನಾದರೆ ಅವನಿಗೆ ಬೇಕಾದ ವರಗಳನ್ನು ಕೊಡುವೆನು. ಅನಂತರ ಅಷ್ಟದಳ ಪರ್ವತದ ಕಳಸಪ್ರಾಯವಾದ ಕನಕಾದ್ರಿಯಲ್ಲಿ ಕೈಲಾಸಾಧಿಪತಿಯಾಗಿ ನೆಲೆಸುವೆನು. ನೋಡಿದೆ ಆಸಕ್ತಿ, ನನ್ನ ಇಚ್ಛಾ ಮಾತ್ರದಿಂದ ಹುಟ್ಟಿದ ಈ ಜಗತ್ತನ್ನು ನೋಡಿದನು ಪರಮಾತ್ಮ. ಚಿನ್ನದ ಭರಣಿಯಂತೆ ಹೊಳೆಯುತ್ತಿರುವ ಈ ಜಗತ್ತು ನನ್ನ ಲೀಲಾಭವನವಾಯಿತು. ಈ ಭುವನ ಭವನದಲ್ಲಿ ಓಡಾಡು ನಲಿದಾಡು. ಆಡುವೆನು ಸ್ವಾಮಿ, ಶಿವನನ್ನ ಕೂಡಿ ನಲಿದಾಡುವೆನು. ಹೃದಯವು ಸ್ವರ ಆಡಿದೆ, ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸತಿ ಬಾರೆ, ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸತಿ ಬಾರೆ, ಹೃದಯವು ಸ್ವರ ಆಡಿದೆ. ದೇವಿ ಪ್ರಕೃತಿಯು ನಾನಾಗಿ ಪುರುಷನು ನೀನ, ಪ್ರಕೃತಿಯು ನೀನಾಗಿ ಪುರುಷನು ನಾನಾಗಿ, ಸೃಷ್ಟಿಯ ಸೊಬಗು ನಮಗಾಗಿಯೇ. ಪ್ರಕೃತಿಯು ನಾನಾಗಿ ಪುರುಷನು ನಾನಾಗಿ, ಸೃಷ್ಟಿಯ ಸೊಬಗು ನಮಗಾಗಿಯೇ. ಸಂಭ್ರಮ ಮನದಲ್ಲಿ ದೇವಿ ಸಂಭ್ರಮ ಮನದಲ್ಲಿ ಸಂಗಮಯನು ತಲೆ, ಸಂಭ್ರಮ ಮನದಲ್ಲಿ ಸಂಗಮ ಎನ್ನುತ್ತಲೇ, ಸಂಭ್ರಮ ಮನದಲ್ಲಿ ಸಂಗಮ ಎನ್ನುತ್ತಲೇ, ಸಂಭ್ರಮ ಮನದಲ್ಲಿ ಸಂಗಮ ಎನ್ನುತ್ತಲೇ, ಮಾಲೆಯ ಹಿಡಿದು ನಾಯಕ ನಗಿ ಚೆಲುವೆ ನಿನಗೆ ಒಲಿದು ಒಲಿಸುವೆ, ಮಾಲೆಯ ಹಿಡಿದು ನಾಯಕನಾಗಿ ಚೆಲುವೆ ನಿನಗೆ ಒಲಿದು ಒಲಿಸುವೆ, ಹೃದಯವು ಸ್ವರ ಆಡಿದೆ, ಸ್ವರದಲ್ಲಿ ಶ್ರುತಿಯಾಗಿ ತೆರೆ
ಬಾರೆ ಸ್ವರದಲ್ಲಿ ಸ್ತುತಿಯಾಗಿ ರೇಯುವ ಸತಿ ಬಾರೆ ಹೃದಯವು ಸ್ವರ ಆಡಿದೆ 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 ದೇವಿ ಸುಖದ ಸ್ವಪ್ನಗಾನ ಇದೆಯಾ ಆಸಿತಾನ ಒಲವಾ ಭಾವವೀಣ ನೀಡಿ ಆನುಡಿ ಅದುವೇ ಜೀವನ ಸ್ವಾಮಿ ಭಾರತ ದೇವಿ ಅದುವೇ ಜೀವನ ಸ್ವಾಮಿ ಸುಖದ ಸ್ವಪ್ನಗಾನ ಇದೆಯಾ ಆಸಿತಾನ ಒಲವಾ ಭಾವವೀಣ ನುಡಿಗೆ ನಾಮಿಡಿಗೆ ಅದುವೇ ಜೀವನ ಅದುವೇ ಜೀವನ ಶ್ರುತಿ ಎರಡು ಬೆರೆತರಾಗ ಅನುರಾಗ ಭಾವಯೋಗ ಸತಿಪತಿಯ ಸಂಸಾರ ನೌಕರಿ ಜನುಮ ಜನುಮದ ಬಂದ ಅನುಬಂಧ ನಮ್ಮದು ಜನುಮ ಜನುಮದ ಬಂದ ಅನುಬಂಧ ನಮ್ಮದು ತಪಸ್ಸಿನ ಬಲವಿದು ದೈವದ ವರವಿದು ಸ್ವಾಮಿ ತಪಸ್ಸಿನ ಬಲವಿದು ದೈವದ ವರವಿದು ಪ್ರಾಣೇಶ್ವರ ದೇವಿ ಸ್ವಾಮಿ ಭಾರತ ಆಹಾ ಸುಖದ ಸ್ವಪ್ನಗಾನ ಇದೆಯಾ ಆಸಿತಾನ ಒಲವಾ ಭಾವವೀಣ ನುಡಿಗೆ ನಾವಿಡಿಗೆ ಅದುವೇ ಜೀವನ ಅದುವೇ ಜೀವನ ನಾಗಭೂಷಣ ನಗಜಪತಿವರ ನಾಗಭೂಷಣ ನಗಜಪತಿವರ ಯೋಗ ಸಾಧನ ತ್ರಿಪುರ ಹರ ಶಿವ ಯೋಗ ಸಾಧನ ತ್ರಿಪುರ ಹರ ಶಿವ ನಾಗಭೂಷಣ
ಸೋಲಪಾಣಿಯೇ ಲೋಲ ಪಾಲಿಸು ಸೋಲಪಾಣಿಯೇ ಲೋಲ ಪಾಲಿಸು ಪಾಲಲೋಚನ ಶಶಿ ಕಿರಣಧರ ಪಾಲಲೋಚನ ಶಶಿ ಕಿರಣಧರ ನಾಗಭೂಷಣ ಆ ಆ. ನಾದ ಬಿಂದು ಕಳ್ಳಾದಿರೂಪನೆ ನಾದ ಬಿಂದು ಕಳ್ಳಾದಿರೂಪನ್ ವೇದ ವೇದ ಗಮನ ವಿತ ಬಲ ವೇದ ವೇದ ಗಮನ ವಿತ ಬಲ ನಾಗಭೂಷಣ ಆ ಆ. ಓಂ ನಮಃ ಶಿವಾಯ ಓಂ ನಮಃ ಶಿವಾಯ. ಮನಸೋದೆಯೋ ನಲ್ಲ ನೆನೆಗೆ ಬಿಡುಮೋ ನಾವಾನ ಬಯಸಿರುವೆ ಬಿಡುಮೋ ನಾವಾನ ಬಯಸಿರುವೆ. ಮನಸೋತಿನೋ ನಲ್ಲ ನಿನಗೆ ಬಿಡುಮೋ ನಾವಾನ ಬಯಸಿರುವೆ ಬಿಡುಮೋ ನಾವಾನ ಬಯಸಿರುವೆ ಮನಸೋತಿನೋ. ಆ
ತಗದಿ ಮಿತಕ ಚೆಣು ತಗದಿ ಮಿತಕ ಚೆಣು ತಗದಿ ಮಿತಕ ಚೆಣು ತತ್ತ ತಗತರಿ ತಚೆಣು ತಗತರಿ ತಗತರಿ ತಚೆಣು ತತ್ತ ತತ್ತ ತಗದಿಮಿ ತಚೆಣು ತಗದಿಮಿ ತಚೆಣು ತಗದಿಮಿ ತಗ ಚೆಣು ತತ್ತ ತತ್ತ ತಗದಿಮಿ ತಗ ಚೆಣು ತಗದಿಮಿ ತಗ ಚೆಣು ತಗದಿಮಿ ತಗ ಕಿಗಿಡ್ದ ಕಿಗಿಡ್ದ ಕಿಗಿಡ್ತಾಂ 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 ತಗಿಟ ದಿಗಿಟ ದಿಮ್ಮೆ ಕಿಗಿಡ್ತಾಂ ಕಿಗಿಡ್ತಾಂ ತಗಿಟ ದಿಗಿಟ ಕಿಗಿಡ್ತಾಂ ಕಿಗಿಡ್ತಾಂ ತಗದಿ ಮಿತಕ ಚೆಣು ತತ್ತ ಕಿಗಿಡ್ತಾಂ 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 ತತ್ತ ಕಿಗಿಡ್ತಾಂ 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 ತಗದಿ ಮಿತಕ ಚೆಣು ತಗದಿ ಮಿತಕ ಚೆಣು ತ ತ ತ ಅದ ತಗದಿ ಮಿತಕ ಚೆಣು ತಗದಿ ಮಿತಕ ಚೆಣು ತ ತ ತ ಅದ ತಜ್ಜೆ ತಗಜೆ ತಗಿಟ ಜೆ ತದಗಿಣತ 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 ತಜ್ಜೆ ತಗಜೆ ತಗಿಟ ಜೆ ತದಗಿಣತ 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 ತಜ್ಜೆ ತಗಜೆ ತಗಿಟ ಜೆ ತದಗಿಣತ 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 ಹೇ ದಯಾಮಯನಾದ ಶಂಕರನೇ, ಮಳೆ, ಬಿಸಿಲು, ಗಾಳಿ ಇವುಗಳ ತಾಪವನ್ನು ಸೈರಿಸಿಕೊಂಡು ನೀನು ಓರ್ವನೇ ಏಕಮಾತ್ರ ದೇವನೆಂದು ಬದಿಸಿದನು. ನಿರಂಜನ ಮೂರ್ತಿಯೇ, ನನಗೊಂದು ಕಾಮಾರ್ಥ ಫಲವನ್ನು ಕರುಣಿಸು. ಅಂದಿನ ದಿವಸ ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದ ನನ್ನ ಧರ್ಮ ಪತ್ನಿಯಾದ ವೇದವತಿಯು ಆ ಸರ್ವೇಶ್ವರ ಭಕ್ತ ಪರಾಧೀನ ಇದೋ ನಿನಗೆ ಅನಂತ ನಮಸ್ಕಾರಗಳನ್ನು ಅರ್ಪಿಸುವೆನು. ದಕ್ಷ ಬ್ರಹ್ಮ, ನನ್ನನ್ನು ಭಜಿಸಲು ಕಾರಣವೇನು? ದೇವ, ನನಗೆ ಒಂದು ಸಂತಾನ ಭಾಗ್ಯವನ್ನು ಕರುಣಿಸಬೇಕೆಂದು ಬೇಡಿಕೊಳ್ಳುವನು ದೇವ. ನಿನಗಿಲ್ಲ ನಿನ್ನ ಉದರದಲ್ಲಿ ಸಂತಾನ ದಕ್ಷ ಬ್ರಹ್ಮ. ಆದರೆ ನಿನ್ನ ಶಿವಭಕ್ತಿ ಎಂಬ ಗಿಡವು ಹೂ ಬಿಟ್ಟು ಕಾಯಾಗಿ ಅನೇಕ ಹಣ್ಣುಗಳಿಂದ ಕೂಡಿದ ವೃಕ್ಷವಾಗಿರುವುದು. ಹೀಗಿರುವಾಗ ನೀನೇಕೆ ಚಿಂತಿಸುವೆ ನಿನ್ನ ಪೂರ್ವ ಕರ್ಮದ ಋಣಾನುಬಂಧಕ್ಕೆ? ಪೂರ್ವ ಕರ್ಮದ ಋಣಾನುಬಂಧ? ದೇವ, ನಿನ್ನನ್ನು ನೋಡಿದ ಮೇಲೆ ನನಗೆ ಅಲ್ಲಿಂದ ಬಂದಿತು ಪೂರ್ವ ಕರ್ಮದ ಋಣಾನುಬಂಧ. ಮನಸಾರ ಮೆಚ್ಚಿಸಿದ ಮಕ್ಕಳಿಗಾಗಿ ನಿನ್ನನ್ನು ಮಹೇಶ್ವರ ನೀ ಕೊಡದ ವಸ್ತುವಿಲ್ಲ ಈ ಬ್ರಹ್ಮಾಂಡದಲ್ಲಿ, ನೀನು ಹರಿಯದ ವಸ್ತುವಿಲ್ಲ ಈ ಜಗತ್ತಿನಲ್ಲಿ. ಈ ನಿಜ ಭಕ್ತನು ನಿರಾಕರಿಸದೆ ನನಗೆ ಸಂತಾನವನ್ನು ಕಲಿಸಬೇಕೆಂದು ಬೇಡಿಕೊಳ್ಳುವನು ದೇವ. ದಕ್ಷ ಬ್ರಹ್ಮ, ದೇವ, ಗಂಡು ಮಕ್ಕಳ ಭಾಗ್ಯಕ್ಕಿಂತ ಹೆಣ್ಣು ಮಕ್ಕಳ ಭಾಗ್ಯವೇ ಭಾಗ್ಯ. ಹೆಣ್ಣನ್ನು ದಾನ ಮಾಡಿ ಪುಣ್ಯವನ್ನು ಗಳಿಸಿದರೆ ಆ ಕನ್ಯಾದಾನದಿಂದ ಕೋಟಿ ಕೋಟಿ ಯಜ್ಞ ಫಲಗಳು ದೊರೆಯುವು. ಅವರು ಸುಪುತ್ರಿಯರಾದರೆ ಹಿರಪರಗಳು ಸರಿಗೊಳಿಸುವ ಸುಸ್ತಧಾರಕರಾಗಿ ತಂದೆ ತಾಯರಿಗೆ ಮೋಕ್ಷದ ಹಾದಿಯನ್ನೇ ಕಲ್ಪಿಸುವರು. ಆ ಹೆಣ್ಣು ಮಕ್ಕಳ ಪ್ರೀತಿಯು ತಂದೆ ತಾಯಂದರಲ್ಲಿ ಅಪಾರವಾಗಿರುವುದು. ಆದ್ದರಿಂದ ಆದಿಶಕ್ತಿ ಕಳೆಯುಳ್ಳ ಸಾವಿರಾರು ಪುತ್ರಿಯರು ಕರುಣಿಸಬೇಕೆಂದು ಬೇಡಿಕೊಳ್ಳುವನು ದೇವ. ನಿನ್ನ ವಿವೇಕಕ್ಕೆ ಮೆಚ್ಚಿದನು ದಕ್ಷ ಬ್ರಹ್ಮ. ಯಾವ ಸುರಗಂಧರ್ವರ ಸುರಭೂಮಿಯಲ್ಲಿ ಪುತ್ರಿಯರ ವಾತ್ಸಲ್ಯವೆಂಬ ಪವಿತ್ರವಾದ ಧರ್ಮವನ್ನು ಪ್ರತಿಷ್ಠೆ ಮಾಡಬೇಕೆಂದಿರುವ ನೀನೇ ಭಾಗ್ಯಶಾಲಿಯು. ಅದೋ ಆದಿಶಕ್ತಿಯು ಅನಂತ ರೂಪವನ್ನು ತಾಳಿ ಬರುತ್ತಿರುವ ಹಾರಿನ ಪುತ್ರಿಯರನ್ನು ದಕ್ಷ ಮಂದಿರಕ್ಕೆ ಕರೆದುಕೊಂಡು ಹೋಗಿ ಅವರಿಗೆ ಕಲ್ಯಾಣವನ್ನು ಮಾಡು. ನಿನ್ನ ಪತ್ನಿಯಾದ ವೇದವತಿಯೊಡನೆ ಸುಖವಾಗಿ ಬಾಳು. ಧನ್ಯನಾದ ಪರಮಾತ್ಮ ಧನ್ಯನಾದನು. ಶಿವೋಂ. ಶಿವಾನಿನ ಲೀಲೆ ಗಾಂಧಿಯಾಗಲಿ, ಈ ಲೋಕವೇ ಶಿವಲೋಕ ಎನಿಸಲಿ.
ಶಿವ ನಿನ್ನ ಲೀಲೆ ನಾಂದಿಯಾಗಲಿ ಈ ಲೋಕವೇ ಶಿವಲೋಕ ಎನಿಸಲಿ. ಆಡುವ ನೋಟ ಕೋಟಿ ಲಿಂಗವಾಗಲಿ ಹೇಳುವ ಮಾತು ಶಿವನಾಮವಾಗಲಿ. ಆಡುವ ನೋಟ ಕೋಟಿ ಲಿಂಗವಾಗಲಿ ಹೇಳುವ ಮಾತು ಶಿವನಾಮವಾಗಲಿ. ಈ ಜಗವೇ ಶಿವ ಭಕ್ತಿಗೆ ನಿಲಯವಾಗಲಿ ಈ ಕಣ್ಣಿಗೆ ಎಲ್ಲೆಲ್ಲೂ ಶಿವನ ಕಾಣಲಿ. ಈ ಕಣ್ಣಿಗೆ ಎಲ್ಲೆಲ್ಲೂ ಶಿವನ ಕಾಣಲಿ. ಶಿವ ಶಿವ ನಿನ್ನ ಲೀಲೆ ಶಿವ ಶಿವ ನಿನ್ನ ಲೀಲೆ ನಾಂದಿಯಾಗಲಿ ಈ ಲೋಕವೇ ಶಿವಲೋಕ ಎನಿಸಲಿ. ಈ ಲೋಕವೇ ಶಿವಲೋಕ ಎನಿಸಲಿ. ಓಂಕಾರನಾದ ಸ್ವರೂಪನು ನಿತ್ಯ ನಿರಂಜನಾದ ಪರಮೇಶ್ವರನ ತಪಸ್ಸಿನಲ್ಲಿ ಮೆಚ್ಚಿಸಿ ಪಡೆದ ತನ್ನ ಅನೇಕ ಪುತ್ರಿಯರಿಗೆ ವಿವಾಹ ಮಾಡಬೇಕೆಂದು ದಕ್ಷ ಲೋಕದಲ್ಲಿ ಹಣಿ ಮಾಡುತ್ತಿರುವರು. ಇರಲಿ, ನಾನೀಗಲೇ ಹೋಗಿ ಮುಂದಿನ ಕಾಲದಲ್ಲಿ ವರ್ತಿಸುವೆನು. ಮಹಾದೇವ ಮಹಾದೇವ. ತಂಗಾಳಿ ಬಿಸಿ ಬಿಸಿ ರಾಗವಾಗಲಿ ರಾಗದಲ್ಲಿ ಓಂಕಾರ ತೇಲಿ ನಡೆಯಲಿ. ತಂಗಾಳಿ ಬಿಸಿ ಬಿಸಿ ರಾಗವಾಗಲಿ ರಾಗದಲ್ಲಿ ಓಂಕಾರ ತೇಲಿ ನಡೆಯಲಿ. ಈ ಜಗವೇ ಶಿವ ಭಕ್ತಿಗೆ ನಿಲಯವಾಗಲಿ ಈ ಕಣ್ಣಿಗೆ ಎಲ್ಲೆಲ್ಲೂ ಶಿವನ ಕಾಣಲಿ. ಈ ಕಣ್ಣಿಗೆ ಎಲ್ಲೆಲ್ಲೂ ಶಿವನ ಕಾಣಲಿ. ಶಿವ ಶಿವ ನಿನ್ನ ಲೀಲೆ ಕಾಂತಿಯಾಗಲಿ ಈ ಲೋಕವೇ ಶಿವಲೋಕ ಎನಿಸಲಿ. ಈ ಲೋಕವೇ ಶಿವಲೋಕ ಎನಿಸಲಿ. ಸ್ವಾಮಿಯ ನೆನೆದು ಹಾಡುವೆನ ಸ್ವಾಮಿಯ ನೆನೆದು ಹಾಡುವೆನ
ಲಕ್ಷ್ಮಿ ಪ್ರಿಯಗಾಮಿನಿ ಬಾಜರಿ ದೇವಿನಿ ಪ್ರಿಯಗಾಮಿನಿ ಬಾಜರಿ ದೇವಿನಿ ತಂಗಾಳಿ ಬೀಸಿ ತಂಪು ಆನಂದ ಚಲ್ಲಾಡಿ ಹೋಯ್ತು ನುಂಗಿ ಆನಂದ ಬಾಳ ಪಗಡೆಯನ್ನು ನಾವಾಡುವ ನಲಿದಾಡಿ ನಾವು ಸುಗಿಸುವ ಈ ಬಾಳ ಪಗಡೆಯನ್ನು ನಾವಾಡುವ ಓಲಾಡಿ ನಲಿದಾಡಿ ನಾವು ಸುಗಿಸುವ ಆ ಚೀರವಾರದಿಯ ಅಲೆ ಮಿಂಚಲೇ ಆ ತೀರವಾರದಿಯ ಅಲೆ ಮಿಂಚಲೇ ಪ್ರಿಯ ರಾಣಿಯೇ ಪ್ರಿಯ ರಾಣಿ ಸುಮವಾಗಿ ನಾವಾಡುವ ಪ್ರಿಯಗಾಮಿನಿ ಬಾಸರಿ ದೇವಿನಿ ತಂಗಾಳಿ ಬೀಸಿ ತಂಪುವಾದ ಚಲ್ಲಾಡಿ ಹೋಯ್ತು ತುಂಬಿ ಆನಂದ ಲಕ್ಷ್ಮಿ ಪ್ರೇಮಾನುರಾಗದಲ್ಲಿ ನಾವಾಡುವ ಸುಮಕುಮಲೇಲಿ ಮುದ ತುಂಬಿ ಬಾ ಪ್ರೇಮಾನುರಾಗದಲ್ಲಿ ನಾವಾಡುವ ಸುಮಕುಮಲೇಲಿ ಮುದ ತುಂಬಿ ಬಾ ಆ ಚೀರವಾರದಿಯ ಅಲೆ ಮಿಂಚಲೇ ಆ ಚೀರವಾರದಿಯ ಅಲೆ ಮಿಂಚಲೇ ಪ್ರಿಯ ರಾಣಿಯೇ ಪ್ರಿಯ ರಾಣಿ ಸುಮವಾಗಿ ನಾವಾಡುವ ಪ್ರಿಯಗಾಮಿನಿ ಆದ್ರಿ ದೇವಿನಿ ತಂಗಾಳಿ ಬೀಸಿ ತಂಪು ಆನಂದ ಚಲ್ಲಾಡಿ ಹೋಯ್ತು ತುಂಬಿ ಆನಂದ ಕ್ಷಣ ಕಾಲ ಪಗಡೆ ಆಟ ಆಡೋಣ ನಡೆ ಹಾಗೆ ಆಗ್ಲಿ ಸ್ವಾಮಿ. ಲಕ್ಷ್ಮಿ ನೋಡಿದೆಯಾ, ನನ್ನ ಕಾಯೇ ಹೆಣ್ಣಾಯಿತು, ನೀನು ನನಗೆ ಸೋತಿರುವೆ. ಪ್ರಿಯ, ನಿಮಗೆ ಸೋಲದಿರುವ ತರುಣಿ ಯಾರಿರುವಳು? ಆದರೂ ನೀವು ನನ್ನ ಸೌಂದರ್ಯಕ್ಕೆ ಸೋತಿರುವುದಲ್ಲವೇ?
ಈಗ ನಾನು ಆಟದಲ್ಲಿ ಸೋಲುವಂತಾಯಿತು. ನಿಜ ಲಕ್ಷ್ಮಿ, ನಾನು ನಿನ್ನ ಸೌಂದರ್ಯಕ್ಕೆ ಸೋತೆ ಅಂತ ಆಯ್ತು. ನೀನು ಮಾತ್ರ ನನ್ನನ್ನು ಆಟದಲ್ಲಿ ಜಯಿಸಿದ್ದರೆ ನಾನು ನಿನ್ನ ಚಾತುರ್ಯಕ್ಕೆ ಸೋತೆ ಅಂತ ಆಯಿತು. ಈಗ ನಿನ್ನ ಸೌಂದರ್ಯಕ್ಕೆ ತಕ್ಕ ಕುಶಲತೆಯು ನಿನ್ನಲ್ಲಿಲ್ಲವೆಂದು ಸ್ಪಷ್ಟವಾಯಿತು ದೇವಿ. ಈಗ ನಿನ್ನ ಸೇವ ಭಾವದಿಂದ ಸಂತೃಷ್ಟನಾಗಿರುವನು. ಏನಾದರೂ ನಿನ್ನ ಬಯಕೆಗಳಿದ್ದರೆ ಕೇಳಿಕೊಳ್ಳಬಹುದಲ್ಲ. ಪ್ರಾಣೇಶ್ವರ ಸದಾ ಕಾಲ ತಮ್ಮ ಪಾದ ಸೇವೆಯೊಂದಿದ್ದರೆ ಅದೇ ಸಾಕು ಪ್ರಿಯ. ತಥಾಸ್ತು. ಹೌದು ಪ್ರಾಣೇಶ್ವರ, ಮಹರ್ಷಿಯಾದ ನಾರದರು ಇತ್ತಲೇ ಬರುತ್ತಿರುವರು. ಬರಲಿ, ಬಹಳ ಸಂತೋಷ. ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ, ಕರುಣಾಭರಣ ಶ್ರೀಶೇಷನಯನ, ನಾರಾಯಣ ಲಕ್ಷ್ಮೀ ನಾರಾಯಣ. ಶಂಕುಚಕ್ರಧರಾಧರ ಶೋಭಿತ ಸುಂದರ, ಪರಿಗಣ ಭೂಷಿತ ಪರಮ ದಯಾಕರ, ಶಂಕುಚಕ್ರಧರಾಧರ ಶೋಭಿತ ಸುಂದರ, ಪರಿಗಣ ಭೂಷಿತ ಪರಮ ದಯಾಕರ, ಅಗಣಿತ ಮಹಿಮನೆ ಜಗದೋದ್ಧಾರನೆ, ಅಗಣಿತ ಮಹಿಮನೆ ಜಗದೋದ್ಧಾರನೆ, ಕರುಣಾಕರ ಅಭಯಂಕರ ದೇವ ದಯಾ ಸಾಗರ, ಕರುಣಾಕರ ಅಭಯಂಕರ ದೇವ ದಯಾ ಸಾಗರ, ನಾರಾಯಣ ಲಕ್ಷ್ಮೀ ನಾರಾಯಣ, ಕರುಣಾಭರಣ ಶ್ರೀಶೇಷನಯನ, ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ. ಲಕ್ಷ್ಮೀ ನಾರಾಯಣನಿಗೆ ನಮಸ್ಕರಿಸುವೆನು. ನಾರದ, ನಿನಗೆ ಮಂಗಳವಾಗಲಿ. ಈ ಪೀಠವನ್ನು ಸ್ವೀಕರಿಸು. ಹಾರಬಹುದು ಪರಮಾತ್ಮ. ನಾರದ, ಎಲ್ಲಿಂದ ನಿನ್ನ ಆಗಮನ? ಪರಮಾತ್ಮ, ಎಲ್ಲ ಲೋಕಗಳನ್ನು ಸಂಚರಿಸಿ ತಮ್ಮಲ್ಲಿಗೆ ಬಂದಿರುವೆನು. ನಾರದ, ನೀನು ಸಂಚರಿಸಿದ ಲೋಕಗಳಲ್ಲಿ ವಿಶೇಷವೇನುವುದು? ವಿಶೇಷವೇನು ಮಾತೆ? ದಕ್ಷ ಬ್ರಹ್ಮನು ಅನೇಕ ಪರಮೇಶ್ವರನ ತಪಸ್ಸಿನಲ್ಲಿ ಮೆಚ್ಚಿಸಿ ಪಡೆದ ತನ್ನ ಅನೇಕ ಪುತ್ರಿಯರಿಗೆ ವಿವಾಹ ಮಾಡಬೇಕೆಂದು ದಕ್ಷ ಲೋಕದಲ್ಲಿ ಹೆಣಿ ಮಾಡುತ್ತಿರುವನು. ಅಲ್ಲಿಗೆ ತಮ್ಮ ಆಗಮನವೂ ಇರಬಹುದಲ್ಲ ತಾಯಿ? ನಿಜ ನಾರದ, ದಕ್ಷ ಬ್ರಹ್ಮನು ಕೈಲಾಸಾಧಿಪತಿಯಾದ ಪರಶಿವನು ಕೂಡ ಜಗನ್ಮಾತೆ, ಕೈಲಾಸಪತಿ ಪರಶಿವನು ಆಕ್ರಮಿಸುವಾಗ ನಮ್ಮ ಜನಾರ್ದನು ಹರದಿರುವನೆ. ನಾರದ, ದಕ್ಷ ಬ್ರಹ್ಮನು ತನ್ನ ಮಕ್ಕಳಿಗೆ ಅಷ್ಟು ವೈಭವದಲ್ಲಿ ಕಲ್ಯಾಣವನ್ನು ಆಡುತ್ತಿರುವಾಗ ಈ ನಮ್ಮ ದಾಮೋದರನು ಹೋಗದಿರುವುದುಂಟೆ? ನಾರದ, ದಕ್ಷ ಬ್ರಹ್ಮನು ತನ್ನ ಕಿರಿಯ ಮಗಳಾದ ಸತಿಯನ್ನು ಪರಶಿವನಿಗೆ ಕೊಡಲು ನಿಶ್ಚಯಿಸುತ್ತಿರುವನು. ಆದ್ದರಿಂದ ಆ ಕಲ್ಯಾಣ ವೈಭವವನ್ನು ನಾವು ಕೂಡ ನೋಡಬಾರದೇ ನಾರದ? ಹೌದು ಪರಮಾತ್ಮ, ನಾನಿನ್ನು ಹೊರಡಲು ಅನುಮತಿಯನ್ನು ಕೊಡಿ. ಎಲ್ಲ ನೀನೆ, ಎಲ್ಲವೂ ನೀನೆ, ಎಲ್ಲ ನೀನೆ, ಎಲ್ಲವೂ ನೀನೆ, ಸೃಷ್ಟಿ ಕುಟಿಲಯಕ್ಕೆ ಕಾರಣ ನೀನೆ, ಅಗಣಿತ ಮಹಿಮನೆ ಜಗದೋದ್ಧಾರನೆ, ಅಗಣಿತ ಮಹಿಮನೆ ಜಗದೋದ್ಧಾರನೆ, ಕರುಣಾಕರ ಅಭಯಂಕರ ದೇವ ದಯಾ ಸಾಗರ, ಕರುಣಾಕರ ಅಭಯಂಕರ ದೇವ ದಯಾ ಸಾಗರ, ನಾರಾಯಣ ಲಕ್ಷ್ಮೀ ನಾರಾಯಣ, ಕರುಣಾಭರಣ ಶ್ರೀಶೇಷನಯನ, ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ.
ಲಕ್ಷ್ಮಿ, ಇನ್ನು ತಡವೇಕೆ? ಶುಭ ಕಾರ್ಯದಲ್ಲಿ ಶುಭ ಗಳಿಗೆಯಲ್ಲಿ ಸಿದ್ಧಗೊಳಿಸಿ ನಾವಿನ್ನು ಹೋಗೋಣ ನಡೆ. ಹಾಗೆ ಆಗ್ಲಿ ಪ್ರಿಯ. ಬಾಬಾರೆ ಪ್ರೇಮವಲ್ಲಿ ಬಾ ಪ್ರೇಮ ಗಂಧ ಚೆಲ್ಲಿ ಆಡುವ ನಂದದಲ್ಲಿ ಈ ಪ್ರೇಮ ರಾಗದಲ್ಲಿ. ಬಾಬಾರ ಪ್ರೇಮವಲ್ಲಿ ಬಾ ಪ್ರೇಮ ಗಂಧ ಚೆಲ್ಲಿ ಆಡುವ ನಂದದಲ್ಲಿ ಈ ಪ್ರೇಮ ರಾಗದಲ್ಲಿ. ಪ್ರಿಯ, ನಿನ್ನನ್ನು ಕಂಡ ದಿನವೇ ನಾ ಸೋತು ಹೋದೆ. ಹಾಲ್ಕಡಲೆ ಕನ್ಯ ನಿನ್ನ ಮನಸಾರೆ ಒಲಿಸಿದೆನೋ. ನಿನ್ನನ್ನು ಕಂಡ ದಿನವೇ ನಾ ಸೋತು ಹೋದೆ. ಪಾಲ್ಕಡಲೆ ಕನ್ನ ನಿನ್ನ ಮನಸಾರೆ ಒಲಿಸಿದನು. ಬಾಬಾರೆ ಬಾಮೆಯೇ ಶ್ರೀಹರಿಯ ಶೀಲತೆಯೇ. ಬಾಬಾರೆ ಬಾಮೆಯೇ ಶ್ರೀಹರಿಯ ಶೀಲತೆಯೇ. ಆನಂದವಾ ನೀಡುವ
ಪ್ರಾಣೇಶ್ವರ, ಲಕ್ಷ್ಮಿ, ಪ್ರಿಯತಮ, ಪ್ರಿಯತಮೆ, ಪ್ರಾಣವಲ್ಲಭ, ಪ್ರಾಣವಲ್ಲ, ಸುಂದರಾಂಗ, ಸುಂದರಾಂಗಿ, ಭೂಲೋಕ ಪೂಜಿಸುವ ಸಿರಿದೇವಿಯಾದ, ಭೂಲೋಕ ಪೂಜಿಸುವ ಸಿರಿದೇವಿಯಾದ ನಾನೇ. ಲಕ್ಷ್ಮಿ, ದೇವ, ದೇವಿ, ಸಂತೋಷವಾಯಿತಲ್ವೇ? ಸಂತೋಷವಾಯಿತು. ಅಬ್ಬಬ್ಬಬ್ಬ, ನಿಜವಾಗಿ ಜ. ಇಂದು ನಾನೇ ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ, ಗೋವಿಂದ ನಿನ್ನಿಂದ ಆನಂದ ಹೊಂದಿರುವ, ಗೋವಿಂದ ನಿನ್ನಿಂದ ಆನಂದ ಹೊಂದಿರುವ ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ನವನೊಡನೆ ಮಾನವನೊಡನೆ ಸಾಣುವೆಂದ ಜಗವೆಲ್ಲ ಆ ಮಾನವ ನೀನು ನಿನ್ನ ಮನವನ್ನು ತೊರೆದು ನೀನು ನಿನ್ನ ಮನವನ್ನು ತೊರೆದು ಜ್ಞಾನದಿಂದ ನೋಡು ಶಿವನೇ ಜ್ಞಾನದಿಂದ ನೋಡು ಶಿವನೇ ಜ್ಞಾನದಿಂದ ಜ್ಞಾನ ಜ್ಯೋತಿಯೋ ಜ್ಞಾನದಿಂದ ಜ್ಞಾನ ಜ್ಯೋತಿಯು ತಾನಾಗಿ ಕಾಣುವುದು ಮಾನಸದಿಂದ ತಾನಾಗಿ ಕಾಣುವುದು ಮಾನಸದಿಂದ ಮಾನವ ಆ ದಕ್ಷ ಲೋಕದ ವೈಭವವನ್ನು ಏನೆಂದು ಹೇಳಲಿ. ಅವನಾದರೂ ನವ ಬ್ರಹ್ಮರಿಗಳ ಅಧಿನಾಯಕನು. ಅದು ಅಲ್ಲದೆ ರೋಹಿಣಿ ಶ್ರುತಿಯರ ಮೊದಲಾದ ಸಾವಿರಾರು ಹೆಣ್ಣು ಮಕ್ಕಳನ್ನು ಪ್ರತಿಯೊಬ್ಬ ದೇವತೆಗೂ ಕೊಡಬೇಕೆಂದು ಕಲ್ಯಾಣ ಮಂಟಪವನ್ನು ನಿರ್ಮಿಸುತ್ತಿರುವನು. ಆದ್ದರಿಂದ ನಾನು ಸಹ ಅಲ್ಲಿಗೆ ಹೋಗುವೆನು. ಅದು ದಕ್ಷ ಬ್ರಹ್ಮನ ಸಾಮಿತ್ರನಾದ ಜಾಲಬ್ರಹ್ಮ ಇತ್ತಲೇ ಬರುತ್ತಿರುವನು. ದಯಿಸಿ ಬರುವ ಜಗದೇ ತಗ ತಗಿಸಿ ಬರುವ ಜಗದೇ ದಯಿಸಿ ಬರುವ ಜಗದೇ ತಗ ತಗಿಸಿ ಬರುವ ಜಗದೇ ದಕ್ಷ ಲೋಕದ ವೈಭವ ನೋಡೆ ಹರಿಪರಿಯಿಂದಲೂ ಮೆರೆಯುತ್ತಲಿರರು ದಕ್ಷ ಲೋಕದ ವೈಭವ ನೋಡೆ ಹರಿಪರಿಯಿಂದಲೂ ಮೆರೆಯುತ್ತಲಿರರು ಸುರರ ಅರಸರು ಸೇರುತ್ತಲಿರರು ಸುರರ ಅರಸರು ಸೇರುತ್ತಲಿರರು ದಯಿಸಿ ಬರುವ ಜಗದೇ ದಯಿಸಿ ಬರುವ ಜಗದೇ ದಗ ದಗಿಸಿ ಬರುವ ಜಗದೇ ದಗ ದಗಿಸಿ ಬರುವ ಜಗದೇ ದಗ ದಗಿಸಿ ಬರುವ ಜಗದೇ ದಜಿಸಿ ಮಾತ್ಮರಿಗೆ ನಮಸ್ಕರಿಸೋಣ. ನೀವು
ದೇವ ಎಲ್ಲಿಗೆ ದಯ ಮಾಡುತ್ತಿರುವರೆ? ಸೂರ್ಯಗಂಧರ್ವ ದೇವನು. ಆದ್ದರಿಂದ ನಾನು ಸಹ ಅಲ್ಲಿಗೆ ಹೋಗ್ತಿರೋಣ. ಬಹಳ ಸಂತೋಷ. ದೇವತೆಗಳು ದಕ್ಷ ಸುತಿಯರ ವಿವಾಹ ಕಲ್ಯಾಣ ಮಂಟಪಕ್ಕೆ ತಾವಾಗೆ ಬರುತ್ತಿರುವರು. ಇದೊಂದು ದಕ್ಷ ಲೋಕದ ಸೌಭಾಗ್ಯ. ಜಾಲ ಬ್ರಹ್ಮ, ದಕ್ಷ ಬ್ರಹ್ಮನ ಸೇನಾದಿ ಕೇಳು. ಆ ಪರಮೇಶ್ವರನ ದಿವ್ಯ ದರ್ಶನಕ್ಕಾಗಿ ಬರುತ್ತಿರುವರು. ಹಾಗಾದರೆ ದಕ್ಷ ಸುತಿಯರ ವಿವಾಹ ಕಲ್ಯಾಣಕ್ಕಾಗಿ ಬರುವುದಿಲ್ಲವೇ? ಆ ಪರಮೇಶ್ವರನ ನೋಡಿದ ಮೇಲೆ ಕಲ್ಯಾಣವೇನು, ಅನೇಕ ಸುಖ ಸಂಪತ್ತುಗಳು ಪ್ರವಾಸದ ಹೊಳೆಯಂತೆ ತಾನಾಗಿಯೇ ಹರಿದು ಬರುತ್ತಿರುವುದು. ಏನು ದೇವಲೋಕದಲ್ಲಿ ದಕ್ಷಿಣಗಿಂತ ಸೂಚನೆ ಯಾರು? ಹಾಗನ್ನಬಾರದು ಜಾಲಬ್ರಹ್ಮ. ಒಂದು ಕಡೆ ಶಿವಜ್ಞಾನ, ಮತ್ತೊಂದು ಕಡೆ ಮತ್ತೊಂದು ಜ್ಞಾನ ಇರಬಾರದು. ಅದೆಲ್ಲ ರಾಜಸದಿಂದ ಕೂಡಿದ ಅಹಂಕಾರವಾಗುವುದು. ಅಹಂಕಾರ ಪೌರುಷ ಅಲ್ಲವೇ? ಆ ಪೌರುಷವು ವಿಧಿಗೆ ಅಧೀನವಾಗಿರುವುದು. ಆ ವಿಧಿಯನ್ನು ಪೌರುಷದಿಂದ ಗೆಲ್ಲಬಹುದು. ಅದರಿಂದ ಸಾಧ್ಯವಿಲ್ಲ ಜಾಲಬ್ರಹ್ಮ. ಕಾಲ ಅತೀತವಾಯಿತು. ನಡೆ, ನಾವಿನ್ನು ಕಲ್ಯಾಣ ಮಂಟಪಕ್ಕೆ ಆಗಬಹುದು. ದಕ್ಷ ಲೋಕದ ವೈಭವ ನೋಡಿ ಪರಿಮರಿಯಿಂದಲೇ ಮೆರೆಯುತ್ತಲಿರದೆ. ದಕ್ಷ ಲೋಕದ ವೈಭವ ನೋಡಿ ಪರಿಮರಿಯಿಂದಲೇ ಮೆರೆಯುತ್ತಲಿರದೆ. ಸುರರು ಅರಸರು ಸೇರುತ್ತಲಿರರು. ಸುರರು ಅರಸರು ಸೇರುತ್ತಲಿರರು. ದೈತಿ ಬರುವ ಜಗದೆ ತಗ ತಗಿಸಿ ಬರುವ ಜಗದೆ, ತಗ ತಗಿಸಿ ಬರುವ ಜಗದೆ, ತಗ ತಗಿಸಿ ಬರುವ ಜಗದೆ. ಶ್ರೀಶೈಲವಾಸ ಗಂಗಾಧರ ಶ್ರೀಶೈಲವಾಸ ಗಂಗಾಧರ ಕರುಣಾಳು ಪರಮೇಶ ಜಗದೇಶ್ವರ. ಶ್ರೀಶೈಲವಾಸ ಗಂಗಾಧರ ತಂದೆಯೋ ನೇನೆ, ತಾಯಿಯೋ ನೇನೆ, ತಂದೆಯೋ ನೇನೆ, ತಾಯಿಯೋ ನೇನೆ, ಬಂದೋ ಬಳಗವು ಎಲ್ಲವೂ ನೇನೆ. ಬಂದು ಬಳಗವು ಎಲ್ಲವೂ ನೇನೆ. ಶ್ರೀಶೈಲವಾಸ ಗಂಗಾಧರ ಕರುಣಾಳು ಪರಮೇಶ ಜಗದೇಶ್ವರ. ಶ್ರೀಶೈಲವಾಸ ಗಂಗಾಧರ. ಇದು ಶುಭೋ ದಯದ ದಿವಸ. ಆ ಆ
ಇದು ಶೋಭೋ ದಯದ ದಿವಸ ಆ ಆ ದದಿಸುದಾಲ್ ಕರದಿಂದ ಮೆರೆಯುತ್ತಿದೆ ಮಂಗಳ ನಿವಾಸ ಆ ಆ ಮಧುವಡಿಗರನು ನೋಡುವೆನು ಮಧುವಡಿಗರನು ನೋಡುವೆನು ಮುದದಿಂದೆಳಗಲಿದೆ ಕಲ್ಯಾಣ ದಕ್ಷ ಲೋಕದಲ್ಲಿ ಈ ಈ ನನ್ನ ಸುತಿಯರ ವಿವಾಹ ಮಂಟಪವು ಲೈಟ್ ಆಗಪ್ಪ ದಕ್ಷ ಬ್ರಹ್ಮನ ದಕ್ಷ ಬ್ರಹ್ಮನ ವಿವಾಹ ಸುತಿಯರು ನಿನಗೆ ಮಂಗಳವಾಗಲಿ. ಕಲ್ಯಾಣವಾಯಿತು. ಕಲ್ಯಾಣ ಮಂಟಪಕ್ಕೆ ಬ್ರಹ್ಮಚಾರ್ಯ ದರ್ಶನದಿಂದ ಒಟ್ಟು ದೇವ ನಿಮ್ಮ ಆಗಮನದಿಂದ ನನ್ನ ಪುತ್ರಿಯ ಕಲ್ಯಾಣ ಮಂಟಪವು ಪವಿತ್ರವಾಯಿತು. ಸಾರ್ಥಕವಾಯಿತು ನಿನ್ನ ಜನ್ಮ ದಕ್ಷದೇವ. ಇನ್ನು ತಡವೇಕೆ ದಕ್ಷ ಬ್ರಹ್ಮ? 3 ಮೂರ್ತಿಗಳನ್ನು ಮುಂದಿಟ್ಟು ನಿನ್ನ ಸುತಿಯರಿಗೆ ವಿವಾಹವನ್ನು ಮಾಡು. ಬ್ರಹ್ಮಚಾರಿ ನೆರೆದರಿ ಸುರಗಂಧರ್ವರು ನನ್ನ ಮುದ್ದು ಮಕ್ಕಳ ಕಲ್ಯಾಣ ಮಂಟಪದಲ್ಲಿ, ಅದೊಂದು ಈ ದಕ್ಷ ಬ್ರಹ್ಮನ ಛಾಮದ ಭಾಗ್ಯ. ಮುಂದುವರಿ ದಕ್ಷದೇವ. ನಿನ್ನ ಮಕ್ಕಳ ಕಾರ್ಯದಲ್ಲಿ ಪರವೆತ್ತ ರಾಜಾಂಶ ಮರಿಗಳಂತೆ ರಾರಾಜಿಸುತ್ತಿರುವ ನಿನ್ನ ಮಕ್ಕಳ ಮಂಗಳ ಸೂತ್ರವನ್ನು ಮುಂದುವರಿಸು. ಸಂತೋಷ ಭರಿತನಾದರೂ ಒಟ್ಟು ದೇವ, ನಿಮ್ಮ ಹಾಸುವಾದ ಬಲದಿಂದ ವಧುವಡಿಗರನ್ನು ಮಾತನಾಡಿಸುವೆನು. ಅಗತ್ಯವಾಗಿ ದಕ್ಷದೇವ. ಹೆಸರಾಂತ ಋಷಿಗಳು ಸರ್ವೇಶ್ವರನ್ನು ಹೊಗಳುತ್ತಿರುವರ ಆ ಸಾಂಬ ಶಿವನನ್ನು ಅವನಲ್ಲವೇ ನನ್ನ ಮುದ್ದು ಮಗಳಾದ ಸತಿಗೆ ವಧುವಡಿಗನಾಗಬೇಕು. ಇದರಲ್ಲಿ ನಿನ್ನ ಅಭಿಪ್ರಾಯವೇನು ಭೃಗುದೇವ? ಅಭಿಪ್ರಾಯ? ಅವನೇನು ಸರ್ವೇಶ್ವರನು ಅಥವಾ ಅವನ ನಿಮಗೆ ಜಾಮಾತನು? ಅದೊಂದು ವಿಷಯವು ನನಗೆ ತಿಳಿಯೋದು. ಸುಕಲಸರ ಗಂಧರ್ವರಿಗೆ ಅಧಿಪತಿಯಾಗಿ ರಾಜಸಾಲ ವೇದಗಳಿಗೆ ದೇವರಾಗಿ ಅನೇಕ ಬ್ರಹ್ಮರಗಳಿಗೆ ಅಧಿಪತಿಯಾಗಿ ಪ್ರಜಾಪ್ರಭುತ್ವ ಪ್ರತಿನಿಧಿಯಾಗಿ ಮೆರೆಯುತ್ತಿರುವ ನಿನ್ನ ಅಭಿಷ್ಟವೇ ನನ್ನ ಅಭಿಷ್ಟ. ಶಾಂತಿನ ನೀನು ನೋಡು ಭೃಗುದೇವ. ನನ್ನ ಸಕಲ ಕಾರ್ಯಗಳನ್ನು ಆಲೋಚಿಸುವಾಗ ನೀನಾಗಿರುವ ನನಗೆ ಮೋಕ್ಷಪತಿಯಾದ ಗುರುದೇವ. ನೀನಲ್ಲದೆ ಮತ್ತಾರು ನನಗೆ ಹಿತೈಷಿಗಳು? ಆಲೋಚಿಸು ದಕ್ಷ ವೀರ. ನಾನು ನಿನ್ನ ಹಿತೈಷಿಯಾದನು. ನಿನ್ನ ಅಂತರಂಗದ ಆಲೋಚನದ ಅರಮನೆಯಲ್ಲಿ ಇದೀಗ ದಕ್ಷ ಮಂದಿರವು ಅನೇಕ ವೈಭವದ ಸಿರಿಯಾಗಿರುವುದು. ಆದ್ದರಿಂದಲೇ 3 ಲೋಕದ ಸಿರಿ ಸಂಪತ್ತು ಕೂಡಿದ ಈ ನನ್ನ ಮನೆಯಲ್ಲಿ ಕಾರ್ಯವನ್ನು ಆಗ ಮಾಡಬೇಕಾಯಿತು. ಆಗ ಮಾಡಬೇಕು ಆಗ ಮಾಡಬೇಕು. ನೆರವೇರಿಸು ನಿನ್ನ ಸುಧೆಯರ ಕಲ್ಯಾಣವನ್ನು. ಘನ ಗಂಭೀರ ಸರದಿಯಂತೆ ಶಾಂತವಾಗಿ ರಂಜಿಸುತ್ತಿರುವ ಈ ನಿನ್ನ ಮಂದಿರ ಸರದಿಯಲ್ಲಿ ಈ ಸಾಡಲ ನಿನ್ನ ಸುಪುತ್ರಿಯರು. ಆಜ್ಞೆ ಶ್ರೇಷ್ಠ. ಬಾ ಶಂಕರ ಬಾ. ಈ ನನ್ನ ಸುಧೆಯರ ಕಲ್ಯಾಣ ಮಂಟಪದಲ್ಲಿ ನಿನಗೊಂಟು ಒಂದು ಅಗ್ರಸ್ಥಾನ. ಇದಕ್ಕೆ ದಯಮಾಡಿ ಸಮ್ಮತಿಸುವೆ ದೇವ. ನನಗುಂಟು ದಕ್ಷ ಜಾತೆಯರಲ್ಲಿ ಪ್ರೇಮ.
ಅದಾವ ಸುತ್ತ ನಿಲ್ಲುವಳು ನನ್ನ ಪ್ರಣಯ ಪ್ರೇಮಕ್ಕೆ ದಕ್ಷಪತಿ. ಅವಳೆ ನನ್ನ ಕಿರಿಯ ಮಗಳಾದ ಸತಿ ಎಂಬ ಸುರಸುಂದರಿ. ಸಂತೋಷವಾಯಿತೇ ಸಂಬಸಿವ. ಸತಿಗಾಗಿ ನಾ ಬಂದೆ ನಿಮ್ಮಲ್ಲಿನ ವಿವಾಹ ಮಂಟಪಕ್ಕೆ. ಸತಿ ಎಂದರೆ ಮನೆ ಇಗ್ಗುವುದು, ಸತಿ ಆದಳ ಕೈಲಾಸಕ್ಕೆ ರಾಣಿ. ಅಮರರ ತೇಜದಿ ಮೆರೆಯುವ ಅಮರರ ತೇಜದಿ ಮೆರೆಯುವ ಸಮವಿಲಾಸ ಸಮುದ್ರ ಸಮವಿಲಾಸದ ಸೌಭಾಗ್ಯಸವ ದಕ್ಷ ಲೋಕವಿದು. ಅಮಿತ ಗುಣಪತಿಯ ನಿಪಸತಿ ಅಮಿತ ಗುಣಪತಿಯ ನಿಪಸತಿ ಸಮವಿಲಾಸದ ಕೀರ್ತಿ ಅಮರ ಲೋಕದ ಜ್ಯೋತಿ. ದಕ್ಷಪತಿ ಅಮರ ಲೋಕದ ಜ್ಯೋತಿಯಾದಳ ಸತಿ ಎಂಬ ನಿಮ್ಮ ಮಗಳು. ಇದನ್ನು ವಿವೇಕಿಸಿದ ನೀನೇ ಭಾಗ್ಯಶಾಲಿ. ಧನ್ಯನಾದನು ಪರಮಾತ್ಮ, ಧನ್ಯನಾದನು. ಗುಣ ಸಾಂದ್ರನೆ ನೀ ದಕ್ಷಾದಿ ಮತಿ ದೇವನೇ. ದಕ್ಷೇಂದ್ರ ದುರತೀರ ಗುಣ ಸಾಂದ್ರನೆ ನೀ ದಕ್ಷಾದಿ ಮತಿ ದೇವನೇ. ಅಕ್ಷಸೋ ಮಾಲನೆ ದಕ್ಷತೆಯಿಂದಲೇ ಅಕ್ಷಸೋ ಮಾಲನೆ ದಕ್ಷತೆಯಿಂದಲೇ ಶಾಂತತೆಯ ಸಾಂಭವಿಯ ಕರುಣಿಸಿ ನೋಡೋ. ಶಾಂತತೆಯ ಸಂಭವಿಯ ಕರುಣಿಸಿ ನೋಡ್. ದಕ್ಷೇಂದ್ರ ದುರತೀರ ಗುಣ ಸಾಂದ್ರನೆ ನೀ ದಕ್ಷಾಧಿಪತಿ ದೇವನೇ. ದಕ್ಷತೆಯಿಂದಲೇ ವೀಕ್ಷಿಸಲಾಸತೆ ದಕ್ಷಯ ದೇವನ ವೀಕ್ಷಿಸಿ ನೋಡೆ. ದಕ್ಷತೆಯಿಂದಲೇ ವೀಕ್ಷಿಸಲಾಸತೆ ದಕ್ಷಯ ದೇವನ ವೀಕ್ಷಿಸಿ ನೋಡೆ. ದಕ್ಷಾದಿನಿಯ ದಕ್ಷಾದಿನಿಯ ವೀಕ್ಷಿಸಿ ನೋಡೆ. ಬಾಸುರದಿ ಬಾಸಿಗದಿ ಭಾವಿಸಿ ನೋಡೆ.
ದುರಧೀರ ಗುಣ ಸಾಂದ್ರನೆ ನೀ ದಕ್ಷಾದಿ ಪತಿ ದೇವನೇ ಪತಿ ದೇವನೇ ಪತಿ ದೇವನೇ. ದಕ್ಷದೇವ, ನಿನ್ನ ಸುದೇ ಸತಿ ಎಂಬ ಲೋಕಮಾತೆಯ ಮುನ್ನೋಟವು ಗಾಜಿನ ಕಂಬಕ್ಕೆ ರಸವನ್ನು ತುಂಬಿದಂತೆ ಮನೋಹರ ಆಯ್ತಲ್ಲ. ಆದ್ದರಿಂದ ಶಿವ ಸತಿಯರು ಒಂದಾಗುವ ಈ ಜಗತ್ತಿಗೆ ಭಕ್ತಿ ನಡೆಸಿದ ನೀನೇ ಭಾಗ್ಯವಂತನು. ಇದೆಲ್ಲ ಮೂರು ಮೂರ್ತಿಗಳ ದರ್ಶನದಿಂದ ಬ್ರಹ್ಮನ ಮಾತನ್ನು ಕೇಳಿದೆಯಾ ಛಲಬ್ರಹ್ಮ? ಕರುಣವೇನೋ ಆಕಾಶದಿಂದ ಬೀಳುವ ತುಂತೂರು ಮಳೆಯಂತೆ ಹೊರ ಬೀಳಬೇಕು ಈ ಗಂಧರ್ವರಿಗೆ. ಹೌದು, ಎಲೆ ಗಂಧರ್ವಪತಿಯಾದ ವಸುಂಧರನೇ, ನನ್ನ ಅನೇಕ ಪುತ್ರಿಯರಲ್ಲಿ ಸೌಭಾಗ್ಯನಿಂದ ಮೆರೆಯುತ್ತಿರುವ ಪದ್ಮಾದೇವಿಯನ್ನು ವಿವಾಹ ಮಾಡಿಕೊಂಡು ಸುಖವಾಗಿ ಬಾಳು. ಈಡೇರಿತು ನನ್ನ ಮನದಾಸೆ. ಪದ್ಮದೇವಿಯಲ್ಲಿ ಅದ್ಯಾವ ಸಂಬಂಧದ ಪ್ರೇಮವು ನನ್ನ ಹೃದಯದಲ್ಲಿ ಸುದಿಯೆಟ್ಟಿ ನಲಿದಾಡುತ್ತಿರುವುದು ದಕ್ಷಪತಿ. ಸ್ಥಿರನಾಗು ನಿನ್ನ ಮನದಾಸೆಯಲ್ಲಿ ಗಂಧರ್ವ ರಾಜ ಆಗಬಹುದು. ಅಲಂಕರಿಸು ನಿನ್ನ ಮನದಾಸ ಎಂಬ ಪೀಠದಲ್ಲಿ. ಮಧುವಡಿಗನಾಗು ಚಂದ್ರಮ. ಮಧುವಣಿಗತನವು ಮನವೆತ್ತಿ ಸಾರುತ್ತದೆ ಈ ದಕ್ಷ ಲೋಕದಲ್ಲಿ. ಆ ಭಾಗ್ಯವನ್ನು ನೀವು ತಾನೇ ಕರುಣಿಸಬೇಕು ದಕ್ಷದೇವ. ಸಾಮತರಾಗು ದಕ್ಷ ಲೋಕಕ್ಕೆ ಕುಮರ ಮಿತ್ರ. ನಿನಗಾಗಿ ಜನಿಸಿರುವಳ ಆ ರೋಹಿಣಿ ದೇವಿ ಅಲ್ಲದೆ ಇನ್ನುಳಿದ 27 ಪುತ್ರಿಯರನ್ನು ನಿನಗೆ ವಿವಾಹ ಮಾಡಿಕೊಡುವೆನು. ಉಡು ಏರಿತೆನ್ನ ಮನದ ಆಸೆ ಮಂದಾರವಲ್ಲಿ ಹಸುರಂಬು ತೆರೆನಂತೆ ಒಂದಾದವಿ ಪ್ರಣಯ ಪ್ರೇಮಗಳು ಅದೇಕೆ ಹಲವಾರು ಅಂಗಗಳಾಗಿ ಪರಿಣಮಿಸಿದವು. ಪ್ರಣಯ ಒಂದು, ಪ್ರೇಮ ಹಲವಾರು, ಅಂಗ ಅನಂತ ರೂಪ. ಇದು ನಿನಗೆ ನೆನಪಿರಲಿ ಚಂದ್ರಮ. ನನ್ನ ಪ್ರೇಮ ಪುತ್ರಿಯರಲ್ಲಿ ಸಮಾನ ಧರ್ಮ ಇರಬೇಕೆಂಬುದೇ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆ. ತಗದಗಿಸಲ್ ಕಾಲಾಗ್ನಯಂ ತಗದಗಿಸಲ್ ಮೆರವೆ ಭಯಂಕರ ಭೈರವಿಯ ಶೂಲದಿಂ. ತಗದಗಿಸುವೆ ಈ ದಕ್ಷ ವೀರನ ಜಯಿಸಿ ಮೆರವೆ ಕಾಡ ಪ್ರತಿಜ್ಞೆಯ ನೀ ಸೇವಿಸು ಉಮದ ಮಿತ್ರ. ಇದೇ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆ. ಆದ್ದರಿಂದ ದೇವನಾದ ಪರಶಿವನಲ್ಲಿ ನಿನ್ನ ಕೃತಜ್ಞೆಯನ್ನು ಅರ್ಪಿಸು. ಕೃತಜ್ಞತೆ ಯಾರಿಂದ ಯಾರಿಗೆ ಕೃತಜ್ಞತೆ ದ್ರೋಹಿ. ತಪಬಲದಿನ ಮೆರೆಯುವ ಎನಗೆ ಸಮಾನರಾರಿರೈ ತರೆಯೊಳಗೆ ಸುರರೊಳಗೆ. ತಪಬಲದಿನ ಮೆರೆಯುವ ಎನಗೆ ಸಮಾನರಾರಿರೈ ತರೆಯೊಳಗೆ ಸುರರೊಳಗೆ. ಸುರರ ಮಾತಿಗೆ ಎದರುವ ಏಕೆ ಸುರರು ಎನಗೆ ಸರಿಸಾಟಿಯೇ. ಸುರರ ಮಾತಿಗೆ ಹೆದರುವ ಏಕೆ ಸುರರು ಎನಗೆ ಸರಿಸಾಟಿಯೇ. ಸಮನಾರಿರರೆ ತರೆಯೋಳ್ಳೆನಗೆ ಸಮನಾರಿರರೆ ತರೆಯೋಳ್ಳೆನಗೆ. ತಪ ಬಲದಿನ ಮೆರೆಯುವ ಎನಗೆ ಸಮಾನರಾರಿರರೈ ತರೆಯೊಳಗೆ ಸುರರೊಳಗೆ ತರೆಯೊಳಗೆ ಸುರರೊಳಗೆ. ದೇವತೆಗಳ ಮಾತನ್ನು ನಂಬಬೇಡ ದಕ್ಷ ವೀರ. ಬ್ರಾಹ್ಮನು ಹಳೇ ದಿನದ ವೈದಿಕ, ಈ ಜನಾರ್ದನು ಮಾಯಾವಿ. ಇವರಗಳ ಮಾತನ್ನು ನಂಬಬೇಡ. ನಂಬಿದರೆ ನಂಬು, ನಂಬದಿದ್ದರೆ ಬಿಡು. ಜನಾರ್ದನ, ನಿನ್ನ ಮಾಯಾಜಾಲವು ನನ್ನಲ್ಲಿ ಫಲಿಸದು. ಶಾಂತನಾಗು ಭೃಗು ದೇವ, ಅದು ನಿನಗೆ ಮುಂದೆ ಗೊತ್ತಾಗುವುದು. ಈ ಭೃಗು ವೀರನಿಗೆ ದೇವತೆಗಳಿಂದ ಗೊತ್ತಾಗುವ ಕಾರ್ಯ ಹೊಂದಿಲ್ಲ ಈ ದಕ್ಷ ಲೋಕದಲ್ಲಿ. ಕಾಲವು ಕ್ಷಮಿಸಿತು, ಎಲ್ಲರೂ ಶಾಂತಿಯಿಂದ ವರ್ತಿಸಬೇಕು. ನಮಸ್ಕರಿಸುವೆನು. ಸೌಭಾಗ್ಯಶಾಲಿನಿಯರೇ, ಮಧುವಡಿಗಿತ್ಯರ ಮುದ್ದಾದ ಹಸ್ತವು ಹೂಮಾಲೆಗಳಿಂದ ರಂಜಿಸಲಿ. ಆ ಸುವರ್ಣ ಸೂಚಿತ ಪೀಠದ ಮೇಲೆ ಶೋಭಿಸುತ್ತಿರುವ ನಿಮ್ಮ ನಿಮ್ಮ ಪ್ರಣಯ ಪ್ರೇಮಿಗಳ ಕೊರಳಲ್ಲಿ ರಂಜಿಸಲಿ ಪ್ರೇಮದ ಹೂಮಾಲೆ. ಇದರಲ್ಲಿ
ಸತಿಯೇ ಮೊದಲನ ಸುತೆ. ಕಲ್ಯಾಣವೋ ಶುಭ ಕಲ್ಯಾಣವೋ ಕಲ್ಯಾಣವೋ ಶುಭ ಕಲ್ಯಾಣವೋ ಬಂದಿತೆಂದಿನಗೆ ಶ್ರೀಮತಿ ಭಾಗ್ಯವೋ ಏನೋ ಮನದಲ್ಲಿ ಕಳವಳ ಕಾತರ ಏನೋ ಮನದಲ್ಲಿ ಕಳವಳ ಕಾತರ ಜನುಮ ಜನುಮದಲ್ಲೂ ನನಗೆ ಶಿವನೇವರ ಜನುಮ ಜನುಮದಲ್ಲೂ ನನಗೆ ಶಿವನೇವರ ಕಲ್ಯಾಣವೋ ಕಲ್ಯಾಣವೋ ಕಂದಿತೆಂದಿನಗೆ ಶ್ರೀಮತಿ ಭಾಗ್ಯವೋ ಅಪ್ಪಾಜಿ ಸಕಲ ಲೋಕಗಳ ಪಾಲಿಪೈ ದೊರೆ ನಸುನಗೆ ಬೀರುತ್ತಾ ಮಧುಮಗನಾಗಿರೆ ಸಕಲ ಲೋಕಗಳ ಪಾಲಿಪೈ ದೊರೆ ನಸುನಗೆ ಬೀರುತ್ತಾ ಮಧುಮಗನಾಗಿರೆ ಇಂದಿಗೆ ಪಾವನ ನನ್ನೇ ಜೀವನ ಇಂದಿಗೆ ಪಾವನ ನನ್ನೇ ಜೀವನ ಜಗದೊಡೆಯನ ಕೈ ಹಿಡಿಯುತ್ತ ತನ್ನೆಲಾದಿನ ಜಗದೊಡೆಯನ ಕೈ ಹಿಡಿಯುತ್ತ ಧನ್ಯನಾದಿನ ಕಲ್ಯಾಣವೋ ಶುಭ ಕಲ್ಯಾಣವೋ ಬಂದಿತೆಂದಿನಗೆ ಶ್ರೀಮತಿ ಭಾಗ್ಯವೋ ಬಯಸಿದ ಸ್ವಾಮಿಯ ಸನ್ನಿಧಿ ದೊರೆಯಿತು ಬ್ರಹ್ಮಾಂಡ ಭಾಗ್ಯದಿಗೆ ಕೈ ಸೇರಿತು ಬಯಸಿದ ಸ್ವಾಮಿಯ ಸನ್ನಿಧಿ ದೊರೆಯಿತು ಬ್ರಹ್ಮಾಂಡ ಭಾಗ್ಯದಿಗೆ ಕೈ ಸೇರಿತು ಜಗನ ಜನಕನ ನನ್ನಿ ವಲ್ಲಭನ ಜಗನ ಜನಕನ ನನ್ನಿ ವಲ್ಲಭನ ಚಿರಸೀರೆಯ ಸೌಭಾಗ್ಯ ನನ್ನದಾಯಿತು ಚಿರಸೀರೆಯ ಸೌಭಾಗ್ಯವೇ ನನ್ನದಾಯಿತು ಕಲ್ಯಾಣವೋ ಶುಭ ಕಲ್ಯಾಣವೋ ಬಂದಿತೆಂದಿನಗೆ ಶ್ರೀಮತಿ ಭಾಗ್ಯವೋ ಏನೋ ಮನದಲ್ಲಿ ಕಳವಳ ಕಾತರ ಏನೋ ಮನದಲ್ಲಿ ಕಳವಳ ಕಾತರ ಜನುಮ ಜನುಮದಲ್ಲೂ ನನಗೆ ಶಿವನೇವರ ಜನುಮ ಜನುಮದಲ್ಲೂ ನನಗೆ ಶಿವನೇವರ ಕಲ್ಯಾಣವೋ ಶುಭ ಕಲ್ಯಾಣವೋ ಬಂದಿತೆಂದಿನಗೆ ಶ್ರೀಮತಿ ಭಾಗ್ಯವೋ ಕಲ್ಯಾಣ
ಶುಭ ಕಲ್ಯಾಣವು. ಪಟ್ಟು ಪೀತಾಂಬರ ತೊಟ್ಟು ಜಯತಾರಿ ಕುಂಕುಮ ತೊಟ್ಟು ಪಟ್ಟು ಪೀತಾಂಬರ ತೊಟ್ಟು ಜಯತಾರಿ ಕುಂಕುಮ ತೊಟ್ಟು ಕಡಗ ಕಾಲುಂಗುರ ತೊಟ್ಟು ಹಾಡ್ಯಾನ ಹಟ್ಟಿ ತೊಟ್ಟು ಕಡಗ ಕಾಲುಂಗುರ ತೊಟ್ಟು ಹಾಡ್ಯಾನ ಹಟ್ಟಿ ತೊಟ್ಟು ಮಧುಮಗಳಾಗುವ ಶುಭವೇಳೆ ಕಲಿಸಿತು ಬಲವಿನ ಪೂಜಾ ಫಲ ನಿನಗಿಂದು ಕೂಡಿ ಬಂದೆ ಕಂಕಣಬಲ. ಕಲಿಸಿತು ಬಲವಿನ ಪೂಜಾ ಫಲ. ಸುವಿಸು ಮಾಲೆ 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 ಸಂಬಂಧ ಮಾಲೆ ಸುವಿಸು ಮಾಲೆ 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 ಸಂಬಂಧ ಮಾಲೆ ಸಪ್ತಪದಿ ನಾಡೋಲೆ ಉರುಳಲೆ ಉಯ್ಯಾಲೆ ಸಪ್ತಪದಿ ಆಡೋಲೆ ಉರುಳಲೆ ಉಯ್ಯಾಲೆ ಮಧುಮಗಳಾಗುವ ಶುಭವೇಳೆ ಫಲಿಸಿತು ಬಲವಿನ ಪೂಜಾ ಫಲ ನನಗೆಂದು ಕೂಡಿ ಬಂದೆ ಕಂಕಣ ಬಲ. ಫಲಿಸಿತು ಬಲವಿನ ಪೂಜಾ ಫಲ. ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಈ ಧನುಜಯರಪೆ ಮಮತಿ ಸುಮಮ ಲೆಗಳ ಕರದೆ ಮೆರೆಯುತ್ತಿದೆ ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಸುಂದರ ಹರಿಯರ ಸುರಪತಿ ಸುಧಾಕರ ಭೃಗುವರ ಧನಿಕರ ಮಂದಿರ ದಿನಕರ ಹೊಳೆವುದು ಸಕಲ ಫಲ ದರ ಕರ ಮೆಸವೆ ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ರಾಜಿಸುವೆ ಸುರ ಮಧುವಡಿಗರ ಶಿಬಿರ ಗಜ ತುರುಗ ವಿಧ ವಿಧ ತೆರೆ ಮಧುರ ಭೂಮಿಯೊಳ್ಳು ಬೆಳಗುವೆ ಹರಿವಿವರ ರಸಿಕರನ್ನು ಭ್ರಮಗೊಳಿಸುವ ತೆರ ಸುರ ಸುಮದ ನಿಲಯವಿದು ಮನಗೆ ಮುದವ ಕೊಡುವ ಸುಮದ ಪರಿಮಳ ವಿರಾಜಿಸುವೆ ಮಹಾ ರಸಿಕರ ಗಣ ವಿಭವ ಶುಭೋದಯ ಶುಭ ದಿನದ ಸಮಯವಿದು ಶುಭೋದಯ ಶುಭ ದಿನದ ಸಮಯವಿದು ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಮೋದ
ಸತಿಯ ಸಲ್ಲಾಪವೇ ಆನಂದ ಆನಂದವೇ ಇದು ಶಿವ ಸತಿಯ ಸಲ್ಲಾಪವೇ ಈ ಪಾವನ ನವಚೇತನ ಈ ಪಾವನ ನವಚೇತನ ಪ್ರೇಮಾನುರಾಗದಿ ಸಮ್ಮಿಲನ ಭಾರತ ಪ್ರೇಮಾನುರಾಗದಿ ಸಮ್ಮಿಲನ ಆನಂದ ಆನಂದವೇ ಇದು ಶಿವ ಸತಿಯ ಸಲ್ಲಾಪವೇ ಭಾರತ ಭಾರತ ನಿನ್ನ ಮನದಾಸೆ ಪೂರೈಸಲೆಂದೆ ಗೌರಿ ಮನೋಹರಿ ನಾನಿಲ್ಲಿ ಬಂದೆ ನಿನ್ನ ಮನದಾಸೆ ಪೂರೈಸಲೆಂದೆ ಗೌರಿ ಮನೋಹರಿ ನಾನಿಲ್ಲಿ ಬಂದೆ ಹೃದಯೇಶ್ವರಿಯೇ ಬಾ ಪ್ರೇಮ ನಿಧಿಯೇ ಹೃದಯೇಶ್ವರಿಯೇ ಬಾ ಪ್ರೇಮ ನಿಧಿಯೇ ಮೂಜಗ ಪ್ರೇಮಳು ನೀನಾದೆ ಎಲ್ಲವೇ ಮೂಜಗ ಪ್ರೇಮಳು ನೀನಾದೆ ಎಲ್ಲವೇ ಆನಂದ ಆನಂದವೇ ಇದು ಶಿವ ಸತಿಯ ಸಲ್ಲಾಪವೇ ಈ ಭಾವನ ನವಚೇತನ ಈ ಭಾವನ ನವಚೇತನ ಪ್ರೇಮಾನುರಾಗದ ಸಮ್ಮಿಲನ ಪ್ರೇಮಾನುರಾಗದ ಸಮ್ಮಿಲನ ಆನಂದ ಆನಂದವೇ ಇದು ಶಿವ ಸತಿಯ ಸಲ್ಲಾಪವೇ ಪ್ರೇಮ ಸ್ವರಗಳ ಸಂಚಾರ ಎಲ್ಲೆಲ್ಲೂ ಮನಸ್ಸಿನ ಭಾವನೆ ಇಂದಿಗೂ ನನ್ನಲ್ಲಿ ಸ್ವಾಮಿ ಪ್ರೇಮ ಸ್ವರಗಳ ಸಂಚಾರ ಎಲ್ಲೆಲ್ಲೂ ಮನಸ್ಸಿನ ಭಾವನೆ ಇಂದಿಗೂ ನನ್ನಲ್ಲಿ ನಿನ್ನ ಸಂಗಾನ ಆ ಸ್ವಾಮಿ ನಿನ್ನ ಸಂಗ ನಾವಿರಲಾರೆ ಮನಸ್ಸಿನ ಮಾತನ್ನು ಮನಸ್ಸಿನ ಮಾತನ್ನು ನಾ ಹೇಳಲ ಆನಂದ ಆನಂದವೇ ಇದು ಶಿವ ಸತಿಯ ಸಲ್ಲಾಪವೇ ಈ ಭಾವನಾ ನವಚೇತನ ಈ ಭಾವನಾ ನವಚೇತನ ಪ್ರೇಮಾನುರಾಗದ ಸಮ್ಮಿಲನ ಪ್ರೇಮಾನುರಾಗದ ಸಮ್ಮಿಲನ ಆನಂದ ಆನಂದವೇ
ಕೈಲಾಸ ಗಣನಾಥ ಗಂಗಾಧರ ಪರಮೇಶ ಗುರುನಾಥ ಗೌರೀವರ ಪರಮೇಶ ಗುರುನಾಥ ಗೌರೀವರ ಓಂಕಾರ ಸಾಧುಲ ಚರ್ಮಾಂಬರ ಓಂಕಾರ ಸಾಧುಲ ಚರ್ಮಾಂಬರ ಓಂಕಾರ ರೂಪೇ ಸಗೀಶ್ವೇಶ್ವರ ಶಿವನ ನಾಮ ಭವ ಶರಣ ಶಿವ ತವ ಶರಣ ಶಿವನ ನಾಮ ಭವ ಶರಣ. ದಕ್ಷ ಸುತಿಯರನ್ನು ವಿವಾಹವಾದ ಗಂಧರ್ವರು ತಮ್ಮ ತಮ್ಮ ಲೋಕವನ್ನು ಸೇರುತ್ತಿರುವರು. ಅದರಲ್ಲಿಯೂ ಚಂದ್ರಮನು ತನ್ನ ಎಲ್ಲ ಪತ್ನಿಯರನ್ನು ಚಂದ್ರಲೋಕಕ್ಕೆ ಕಳಗಿಸಿ ಅವರಲ್ಲಿ ಸುರ ಸುಂದರಿಯನ್ನು ರೋಹಿಣಿಯೊಡನೆ ಹೆಚ್ಚಾದ ಪ್ರೇಮವನ್ನು ಬೀರಿ ಮೇರುವಿನ ದರ್ಶನಕ್ಕಾಗಿ ಹೋಗುತ್ತಿರುವನು. ಇರಲಿ, ನಾನೀಗಲೇ ಹೋಗಿ ಮುಂದೇನಾಗುವುದು ನೋಡೋಣ. ನಾರಾಯಣ ನಾರಾಯಣ. ಮೋಹನ ಸುಂದರ ಮುರುಘಾಭರಣ ಮೋಹನ ಸುಂದರ ಮುರುಘಾಭರಣ ಪಾವನ ಶಂಕರ ಭಯ ಭಯಹರಣ ಪಾವನ ಶಂಕರ ಭಯ ಭಯಹರಣ ಓಂಕಾರ ಸಾಧುಲ ಚರ್ಮಾಂಬರ ಓಂಕಾರ ಸಾಧುಲ ಚರ್ಮಾಂಬರ ಓಂಕಾರ ರೂಪೇ ಸಯೇಶ್ವೇಶ್ವರ